ತಂದೆಯೇ ಸ್ತೋತ್ರ, ಪ್ರೀತಿಯ ತಂದೆಯೇ ಸ್ತೋತ್ರ, ನಿತ್ಯ ತಂದೆಯೇ ಸ್ತೋತ್ರ, ಪರಲೋಕದ ತಂದೆಯೇ ಸ್ತೋತ್ರ, ಆತ್ಮವುಳ್ಳ ತಂದೆಯೇ ಸ್ತೋತ್ರ, ಬೆಳಕಿಗೆ ಮೂಲ ಕಾರಣನಾದ ತಂದೆಯೇ ನಿಮಗೆ ಸ್ತೋತ್ರ, ಕನಿಕರವುಳ್ಳ ತಂದೆಯೇ ಸ್ತೋತ್ರ, ಮಹಿಮೆಯುಳ್ಳ ತಂದೆಯೇ ಸ್ತೋತ್ರ, ನನ್ನನ್ನು ಉಂಟು ಮಾಡಿದ ತಂದೆಯೇ ಸ್ತೋತ್ರ, ನನ್ನನ್ನು ರೂಪಿಸಿದ ತಂದೆಯೇ ಸ್ತೋತ್ರ, ನನ್ನನ್ನು ಸ್ಥಾಪಿಸಿದ ತಂದೆಯೇ ಸ್ತೋತ್ರ, ನಮ್ಮ ತಂದೆಯೇ ಸ್ತೋತ್ರ, ಎಲ್ಲರಿಗೂ ಒಬ್ಬನೇ ತಂದೆಯಾದ ದೇವರೇ ನಿಮಗೆ ಸ್ತೋತ್ರ, ಯೇಸು ಕ್ರಿಸ್ತನ ತಂದೆಯೇ ಸ್ತೋತ್ರ, ಅಂತರಂಗದಲ್ಲಿರುವ ತಂದೆಯೇ ಸ್ತೋತ್ರ, ನೀತಿಯುಳ್ಳ ತಂದೆಯೇ ಸ್ತೋತ್ರ, ಇಸ್ರಾಯೇಲಿಗೆ ತಂದೆಯೇ ಸ್ತೋತ್ರ, ಜೀವವುಳ್ಳ ತಂದೆಯೇ ಸ್ತೋತ್ರ, ಪರಾತ್ಪರನಾದ ದೇವರೇ ನಿಮಗೆ ಸ್ತೋತ್ರ, ಮಹಾದೇವರೇ ಸ್ತೋತ್ರ, ದೇವಾದಿ ದೇವನಿಗೆ ಸ್ತೋತ್ರ, ಜೀವ ಸ್ವರೂಪನಾದ ದೇವರೇ ಸ್ತೋತ್ರ, ಪ್ರೀತಿಯ ದೇವರೇ ಸ್ತೋತ್ರ, ಅನಾದಿ ದೇವರೇ ಸ್ತೋತ್ರ, ಸಂತೈಸುವ ದೇವರೇ ಸ್ತೋತ್ರ, ಪ್ರಭಾವ ಸ್ವರೂಪನಾದ ದೇವರೇ ಸ್ತೋತ್ರ, ಕೃಪಾನಿಧಿಯಾದ ದೇವರೇ ಸ್ತೋತ್ರ, ಅಬ್ರಹಾಮನ ದೇವರೇ ಸ್ತೋತ್ರ, ಈಸಾಕನ ದೇವರೇ ನಿಮಗೆ ಸ್ತೋತ್ರ, ಯಾಕೋಬನ ದೇವರೇ ಸ್ತೋತ್ರ, ಯಶೂರನ ದೇವರೇ ನಿಮಗೆ ಸ್ತೋತ್ರ, ಇಸ್ರಾಯೇಲಿನ ದೇವರೇ ಸ್ತೋತ್ರ, ಎಲೀಯನ ದೇವರೇ ಸ್ತೋತ್ರ, ದಾನಿಯೇಲನ ದೇವರೇ ಸ್ತೋತ್ರ, ದಾವೀದನ ದೇವರೇ ಸ್ತೋತ್ರ, ಶಾದ್ರಾಕ್ ಮೇಷಕ್ ಅಬೇದ್ನೆಗೋ ಅವರ ದೇವರೇ ನಿಮಗೆ ಸ್ತೋತ್ರ, ತಂದೆಯಾದ ದೇವರೇ ನಿಮಗೆ ಸ್ತೋತ್ರ, ಮೂಲ ಪಿತೃಗಳ ದೇವರೇ ಸ್ತೋತ್ರ, ನಮ್ಮ ತಂದೆಯಾದ ದೇವರೇ ಸ್ತೋತ್ರ, ಸರ್ವಲೋಕದ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ, ಭೂ ರಾಜ್ಯಗಳನ್ನು ಆಳುವ ದೇವರಾಗಿರುವಾತನೇ ಸ್ತೋತ್ರ, ಪರಲೋಕ ಮತ್ತು ಭೂಲೋಕದ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ, ಯಾಕೋಬ ವಂಶದವರನ್ನು ಆಳುವ ದೇವರಾಗಿರುವಾತನೇ ಸ್ತೋತ್ರ, ಅದ್ಭುತಗಳ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ, ಪರಾಕ್ರಮಿಯಾದ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ, ಸರ್ವಶಕ್ತನಾದ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ, ಭೀಕರವಾದ ಬಿರುಗಾಳಿಯಿಂದ ತೆರೆಗಳು ಉಕ್ಕೇರಿದಾಗ ಸಮುದ್ರವನ್ನು ಅಂಕೆಯಲ್ಲಿಟ್ಟುಕೊಂಡಿರುವ ದೇವರೇ ನಿಮಗೆ ಸ್ತೋತ್ರ, ಶಾಂತಿದಾಯಕನಾದ ದೇವರೇ ಸ್ತೋತ್ರ, ಒಬ್ಬನೇ ಸತ್ಯ ದೇವರಾಗಿರುವ ತಂದೆಯಾಗಿರುವಾತನೇ ಸ್ತೋತ್ರ, ತಂದೆಯಾಗಿರುವ ಒಬ್ಬನೇ ದೇವರಾಗಿರುವಾತನೇ ಸ್ತೋತ್ರ, ಏಕ ದೇವರಾಗಿರುವ ಒಬ್ಬನೇ ದೇವರಾಗಿರುವಾತನೇ ಸ್ತೋತ್ರ, ಕರ್ತನಾದ ಯೇಸು ಕ್ರಿಸ್ತನ ದೇವರೇ ನಿಮಗೆ ಸ್ತೋತ್ರ, ಪ್ರಭಾವ ಪೂರ್ಣನಾದ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ, ಪರಲೋಕದ ದೇವರಾಗಿರುವ ಕರ್ತನಾಗಿರುವಾತನಿಗೆ ಸ್ತೋತ್ರ, ಪವಿತ್ರ ದೇವರಾಗಿರುವ ಕರ್ತನೇ ಸ್ತೋತ್ರ, ಸತ್ಯ ದೇವರಾಗಿರುವ ಕರ್ತನಿಗೆ ಸ್ತೋತ್ರ, ರಕ್ಷಕನಾದ ದೇವರಾಗಿರುವಾತನೇ ಸ್ತೋತ್ರ, ವಾಗ್ದಾನಗಳ ದೇವರೇ ನಿಮಗೆ ಸ್ತೋತ್ರ, ಕೃಪಾ ವಾಗ್ದಾನಗಳನ್ನು ನೆರವೇರಿಸುವ ದೇವರೇ ನಿಮಗೆ ಸ್ತೋತ್ರ, ನಿರೀಕ್ಷೆಯ ಮೂಲನಾದ ದೇವರೇ ನಿಮಗೆ ಸ್ತೋತ್ರ, ಕರುಣೆಯುಳ್ಳ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ, ಕರುಣಾನಿಧಿಯಾಗಿರುವ ದೇವರಾಗಿರುವಾತನೇ ಸ್ತೋತ್ರ, ನ್ಯಾಯವನ್ನು ಸ್ಥಾಪಿಸುವ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ, ಮುಯ್ಯಿ ತೀರಿಸುವ ದೇವರೇ ನಿಮಗೆ ಸ್ತೋತ್ರ, ನಿರ್ವಂಚಕನಾದ ಯಥಾರ್ಥವುಳ್ಳ ದೇವರೇ ನಿಮಗೆ ಸ್ತೋತ್ರ, ಸೇನಾಧೀಶ್ವರನಾಗಿರುವಾತನೇ ಸ್ತೋತ್ರ, ನನ್ನ ದೇವರೇ ನಿಮಗೆ ಸ್ತೋತ್ರ, ನಮ್ಮನ್ನು ಹುಟ್ಟಿಸಿದ ದೇವರೇ ನಿಮಗೆ ಸ್ತೋತ್ರ, ನನ್ನನ್ನು ನೋಡುವ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ, ದರ್ಶನ ನೀಡಿದ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ, ಎಲ್ಲಾ ಮನುಷ್ಯರ ಆತ್ಮಗಳ ದೇವರಾಗಿರುವಾತನೇ ಸ್ತೋತ್ರ, ನಿರಂತರ ಸ್ತುತಿ ಹೊಂದತಕ್ಕ ದೇವರಾಗಿರುವಾತನೇ ಸ್ತೋತ್ರ, ರಹಸ್ಯಗಳನ್ನು ಪ್ರಕಟ ಮಾಡುವಾತನಿಗೆ ಸ್ತೋತ್ರ, ಒಡೆಯನಾಗಿರುವ ನನ್ನ ದೇವರೇ ನಿನಗೆ ಸ್ತೋತ್ರ, ರಾಜರ ಒಡೆಯನು ದೇವಾದಿ ದೇವನು ಆಗಿರುವಾತನಿಗೆ ಸ್ತೋತ್ರ,
ಮಹತ್ವವುಳ್ಳ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ. ಐಶ್ವರ್ಯವುಳ್ಳ ತಂದೆಯಾದ ದೇವರೇ ನಿಮಗೆ ಸ್ತೋತ್ರ. ಕೊರತೆಯನ್ನು ನೀಗಿಸುವಾತನೇ ಸ್ತೋತ್ರ. ಬೆಳೆಯಿಸುವ ದೇವರಾಗಿರುವಾತನೇ ಸ್ತೋತ್ರ. ಯೇಸು ಕ್ರಿಸ್ತನ ಮೂಲಕ ಜಯವನ್ನು ಕೊಟ್ಟಾತನೇ ನಿಮಗೆ ಸ್ತೋತ್ರ. ಶಾಂತಿದಾಯಕನಾದ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ. ದುಷ್ಟರ ಮೇಲೆ ಕೋಪವುಳ್ಳ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ. ವೈರಾಗ್ಯವುಳ್ಳ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ. ಕ್ಷಮಿಸುವ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ. ಅದ್ಭುತಗಳನ್ನು ಮಾಡುವ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ. ನಮ್ಮ ರಕ್ಷಕನಾಗಿರುವ ದೇವರಾಗಿರುವಾತನೇ ಸ್ತೋತ್ರ. ನನ್ನ ನಿರೀಕ್ಷೆಯ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ. ನನ್ನ ಆನಂದ ನಿಧಿಯಾಗಿರುವಾತನೇ ಸ್ತೋತ್ರ. ಹೆಸರಿಡಿದು ಕರೆಯುವ ದೇವರಾಗಿರುವಾತನೇ ಸ್ತೋತ್ರ. ಇಲ್ಲದನ್ನು ಇರುವುದಾಗಿ ಕರೆಯುವ ದೇವರಾಗಿರುವಾತನೇ ಸ್ತೋತ್ರ. ಸತ್ಯವುಳ್ಳ ತಂದೆಯಾಗಿರುವಾತನಿಗೆ ಸ್ತೋತ್ರ. ಮರೆ ಮಾಡಿಕೊಳ್ಳುವ ದೇವರಾಗಿರುವಾತನೇ ಸ್ತೋತ್ರ. ನಮಗೆ ಪ್ರಕಾಶವನ್ನು ಅನುಗ್ರಹಿಸುವ ದೇವರೇ ಸ್ತೋತ್ರ. ಅತ್ಯಂತ ರಮಣೀಯವಾದ ಚಿಯೋನಿನಿಂದ ಪ್ರಕಾಶಿಸುವ ದೇವರೇ ನಿಮಗೆ ಸ್ತೋತ್ರ. ತಲತಲಾಂತರಕ್ಕೂ ಆಳುವ ಕರ್ತನಾಗಿರುವಾತನೇ ಸ್ತೋತ್ರ. ತನ್ನ ಪರಿಶುದ್ಧತ್ವದಿಂದ ಕೂಡಿದ ದೇವರಾಗಿರುವಾತನೇ ಸ್ತೋತ್ರ. ನಿರ್ಮಲ ಚಿತ್ತರಾದ ಇಸ್ರಾಯೇಲ್ಯರಿಗೆ ದಯಪರನಾದ ದೇವರೇ ಸ್ತೋತ್ರ. ಸಮೀಪದಲ್ಲಿಯೂ ಮತ್ತು ದೂರದಲ್ಲಿಯೂ ಇರುವ ದೇವರಾಗಿರುವಾತನೇ ಸ್ತೋತ್ರ. ಕರ್ತಾದಿ ಕರ್ತನಾಗಿರುವಾತನಿಗೆ ಸ್ತೋತ್ರ. ಕರ್ತನಾದ ಯೆಹೋವನೇ ಸ್ತೋತ್ರ. ನಮ್ಮ ಸಂಗಡವಿರುವ ಸೇನಾಧೀಶ್ವರನಾದ ಕರ್ತನೇ ಸ್ತೋತ್ರ. ಸಮಾಧಾನದ ಕರ್ತನಾಗಿರುವಾತನೇ ನಿಮಗೆ ಸ್ತೋತ್ರ. ಅರಸುಗಳ ಒಡೆಯನಾಗಿರುವ ಕರ್ತನೇ ನಿಮಗೆ ಸ್ತೋತ್ರ. ಆಲೋಚನಾ ಕರ್ತನಾಗಿರುವಾತನೇ ನಿಮಗೆ ಸ್ತೋತ್ರ. ಆರೋಗ್ಯದಾಯಕನಾದ ಕರ್ತನಾಗಿರುವಾತನಿಗೆ ಸ್ತೋತ್ರ. ಪರಾತ್ಪರನಾದ ಕರ್ತನಾಗಿರುವಾತನಿಗೆ ಸ್ತೋತ್ರ. ನಮ್ಮನ್ನು ಪರಿಶುದ್ಧಪಡಿಸುವಾತನಿಗೆ ಸ್ತೋತ್ರ. ಸದಮಲ ಸ್ವಾಮಿಯಾದ ಕರ್ತನಾಗಿರುವಾತನಿಗೆ ಸ್ತೋತ್ರ. ನಮ್ಮ ಸಧರ್ಮವಾದ ಕರ್ತನಾಗಿರುವಾತನಿಗೆ ಸ್ತೋತ್ರ. ಕರ್ತನು ನನಗೆ ಬೆಳಕು ಆಗಿರುವುದಕ್ಕೆ ಸ್ತೋತ್ರ. ಸಮಸ್ತ ಜನರ ದೇವರಾಗಿರುವಾತನೇ ನಿಮಗೆ ಸ್ತೋತ್ರ. ನನಗೆ ಸಹಾಯ ಮಾಡುವ ಕರ್ತನಾಗಿರುವಾತನಿಗೆ ಸ್ತೋತ್ರ. ದೇವರಾತ್ಮನಾಗಿರುವ ಕರ್ತನೇ ನಿನಗೆ ಸ್ತೋತ್ರ. ಯೇಸು ಕ್ರಿಸ್ತನೆಂಬ ಒಬ್ಬನೇ ಕರ್ತನಾಗಿರುವಾತನಿಗೆ ಸ್ತೋತ್ರ. ಮಹೋನ್ನತನಾದ ಕರ್ತನೇ ಸ್ತೋತ್ರ. ಸರ್ವ ಸ್ತುತಿಗೆ ಪಾತ್ರನಾದ ಕರ್ತನೇ ನಿಮಗೆ ಸ್ತೋತ್ರ. ಕರ್ತನೇ ಒಳ್ಳೆಯವನಾಗಿರುವಾತನೇ ನಿಮಗೆ ಸ್ತೋತ್ರ. ಕರ್ತನೇ ಮಾರ್ಪಡದಾತನೇ ಸ್ತೋತ್ರ. ಕರ್ತನೇ ನಂಬಿಕೆಯುಳ್ಳ ದೇವರೇ ಸ್ತೋತ್ರ. ಅರಸನಾದ ಕರ್ತನಾಗಿರುವಾತನೇ ನಿಮಗೆ ಸ್ತೋತ್ರ. ರಾಜಾದಿ ರಾಜನಾಗಿರುವಾತನೇ ನಿಮಗೆ ಸ್ತೋತ್ರ. ಮಹಾಪ್ರಭಾವವುಳ್ಳ ಅರಸನಾಗಿರುವಾತನೇ ಸ್ತೋತ್ರ. ಮಹಾ ಅರಸನಾಗಿರುವಾತನೇ ನಿಮಗೆ ಸ್ತೋತ್ರ. ಪರಿಶುದ್ಧ ಅರಸನಾಗಿರುವಾತನೇ ನಿಮಗೆ ಸ್ತೋತ್ರ. ಸಾಲೇಮಿನ ರಾಜನಾಗಿರುವಾತನೇ ನಿಮಗೆ ಸ್ತೋತ್ರ. ನೀತಿಯ ರಾಜನಾಗಿರುವಾತನೇ ಸ್ತೋತ್ರ. ನಿರ್ಮಲವುಳ್ಳ ರಾಜನಾಗಿರುವಾತನೇ ನಿಮಗೆ ಸ್ತೋತ್ರ. ನಿತ್ಯನಾದ ರಾಜನಾಗಿರುವಾತನೇ ನಿಮಗೆ ಸ್ತೋತ್ರ. ನಿರ್ಲಯನಾದ ಅರಸನಾಗಿರುವಾತನೇ ನಿಮಗೆ ಸ್ತೋತ್ರ. ಅದೃಶ್ಯನಾದ ಅರಸನಾಗಿರುವಾತನೇ ನಿಮಗೆ ಸ್ತೋತ್ರ. ಯಹೂದ್ಯರ ಅರಸನಾಗಿರುವಾತನೇ ನಿಮಗೆ ಸ್ತೋತ್ರ. ಇಸ್ರಾಯೇಲಿನ ಅರಸನಾದ ದೇವರಾಗಿರುವಾತನಿಗೆ ಸ್ತೋತ್ರ. ಯಶೂರಿನ ಅರಸನಾದ ದೇವರಾಗಿರುವಾತನಿಗೆ ಸ್ತೋತ್ರ. ಅರಸುಗಳ ಕರ್ತನಾಗಿರುವಾತನೇ ನಿಮಗೆ ಸ್ತೋತ್ರ. ಅರಸುಗಳ ಜಯಪ್ರಧನಾಗಿರುವಾತನೇ ನಿಮಗೆ ಸ್ತೋತ್ರ. ಭೂರಾಜರ ಒಡೆಯನಾಗಿರುವಾತನೇ ನಿಮಗೆ ಸ್ತೋತ್ರ. ಭೂಪತಿಗಳಿಗೆ ಭಯಪ್ರದನಾಗಿರುವಾತನೇ ನಿಮಗೆ ಸ್ತೋತ್ರ. ಸಮಾಧಾನದ ಪ್ರಭು ಆಗಿರುವಾತನೇ ನಿಮಗೆ ಸ್ತೋತ್ರ. ಮಹಾಬಲಿಷ್ಠನು ವಿಶೇಷ ಪರಾಕ್ರಮಿಯಾದ ಅರಸನೇ ಸ್ತೋತ್ರ. ಸಮಾಧಾನದ ಪ್ರಭು ಆಗಿರುವಾತನೇ ನಿಮಗೆ ಸ್ತೋತ್ರ. ಯುಗ ಯುಗಾಂತರಗಳಿಗೂ ಅರಸನಾಗಿರುವಾತನಿಗೆ ಸ್ತೋತ್ರ.
ಪರಲೋಕದ ರಾಜನಾಗಿರುವಾತನೇ ನಿಮಗೆ ಸ್ತೋತ್ರ. ಪರಲೋಕ ಭೂಲೋಕಗಳ ಒಡೆಯನಾಗಿರುವಾತನಿಗೆ ಸ್ತೋತ್ರ. ಸಮಸ್ತ ಭೂಮಿಯ ಒಡೆಯನಾಗಿರುವಾತನೇ ನಿಮಗೆ ಸ್ತೋತ್ರ. ಪರಿಶುದ್ಧನು ಪರಿಶುದ್ಧನು ಪರಿಶುದ್ಧನಾಗಿರುವಾತನೇ ಸ್ತೋತ್ರ. ಇಸ್ರಾಯೇಲಿನ ಪರಿಶುದ್ಧನು ಆದ ದೇವರಾಗಿರುವಾತನಿಗೆ ಸ್ತೋತ್ರ. ದೇವರು ಪ್ರತಿಷ್ಠಿಸಿದವನೇ ಸ್ತೋತ್ರ. ನಿತ್ಯವಾಗಿ ವಾಸಿಸುವ ಪರಿಶುದ್ಧವಾಗಿರುವಾತನೇ ಸ್ತೋತ್ರ. ಕರ್ತನಾದ ದೇವರು ಪರಿಶುದ್ಧನು ಆಗಿರುವಾತನಿಗೆ ಸ್ತೋತ್ರ. ಪ್ರಖ್ಯಾತ ಕೃತ್ಯಗಳನ್ನು ನಡೆಸಿದ ಭಯಂಕರನೇ ಸ್ತೋತ್ರ. ಪರಿಶುದ್ಧತ್ವದಿಂದ ಸರ್ವೋತ್ತಮನು ಆಗಿರುವಾತನೇ ಸ್ತೋತ್ರ. ಯೆಹೋವ ದೇವರೇ ನಿಮಗೆ ಸ್ತೋತ್ರ. ಯೆಹೋವ ಈರೆ ಯೆಹೋವನ ಬೆಟ್ಟದಲ್ಲಿ ಒದಗುವುದು ಸ್ತೋತ್ರ. ಯೆಹೋವ ಶಾಲೋಮ್ ಸ್ತೋತ್ರ. ಯೆಹೋವ ಶಮ್ಮ ಸ್ತೋತ್ರ. ಯೆಹೋವನ ನೆಲೆ. ಯೆಹೋವ ನಿಸಿ ಕರ್ತನೆ ನನ್ನ ಧ್ವಜವಾದಾತನು ಸ್ತೋತ್ರ. ಯೆಹೋವ ಏಲಿಯೋನ್ ಪರಾತ್ಪರನಾದ ಉನ್ನತೋನ್ನತನಾದ ದೇವರು ಆದಾತನೇ ನಿಮಗೆ ಸ್ತೋತ್ರ. ಯೆಹೋವ ರೂವ ಯೆಹೋವನು ಕುರುಬನು ಆದಾತನೇ ಸ್ತೋತ್ರ. ಯೆಹೋವ ಚಿತ್ಕೇನು ಯೆಹೋವನೇ ನಮ್ಮ ಸಧರ್ಮ ಆದಾತನೇ ಸ್ತೋತ್ರ. ಯೆಹೋವ ಶಬಯೋತ್ ಕರ್ತನ ಸೇನಾಪತಿ ಸ್ತೋತ್ರ. ಯೆಹೋವ ಮೆಕಾದೇಸ್ ಕರ್ತನ ನಾಮಕ್ಕೆ ಪರಿಶುದ್ಧ ಜನರಾಗುವಂತೆ ಮಾಡುವ ಕರ್ತನು ಸ್ತೋತ್ರ. ಸ್ವಸ್ಥಪಡಿಸುವ ಕರ್ತನಾಗಿರುವಾತನೇ ಯೆಹೋವ ರಾಫ ಆರೋಗ್ಯದಾಯಕನು ಗುಣಪಡಿಸುವಾತನು ಸ್ತೋತ್ರ. ಯೆಹೋವನೇ ನಮ್ಮ ನಿರ್ಮಾಣಿಕನೇ ನಿಮಗೆ ಸ್ತೋತ್ರ. ಯೆಹೋವ ಏಲೋಹೀನು ಎಂದರೆ ಪರಾತ್ಪರನು ಆತ್ಯಂತನು ಸರ್ವವ್ಯಾಪ್ತಿ ಮತ್ತು ಪ್ರಭಾವವುಳ್ಳ ದೇವರು ಎಂದರ್ಥ ಸ್ತೋತ್ರ. ಯೆಹೋವನೇ ನನ್ನ ದೇವರೇ ಸ್ತೋತ್ರ. ಏಲೋಹಿಂ ಎಲ್ಲಾ ಕಡೆಯಲ್ಲಿ ಇರುವಾತನೇ ಸ್ತೋತ್ರ. ಯೆಹೋವ ಏಲೋಹೇ ಸ್ತೋತ್ರ. ಎಲ್ ಶಡಾಯ್ ಸರ್ವಶಕ್ತನೇ ನಿಮಗೆ ಸ್ತೋತ್ರ. ಯೇಸು ಎನ್ನುವ ನಾಮಕ್ಕೆ ಸ್ತೋತ್ರ. ಇಮ್ಮಾನುವೇಲ್ ಎಂಬ ನಾಮಕ್ಕೆ ಸ್ತೋತ್ರ. ದೇವರ ವಾಕ್ಯವೆಂಬಾತನೇ ಸ್ತೋತ್ರ. ಉನ್ನತೋನ್ನತವಾದ ನಿನ್ನ ನಾಮಕ್ಕೆ ಸ್ತೋತ್ರ. ಮನೋಹರವಾದ ನಿನ್ನ ಹೆಸರಿಗೆ ಸ್ತೋತ್ರ. ಸುರಿದ ತೈಲದ ಸುಗಂಧದಂತೆ ವ್ಯಾಪಿಸಿರುವ ನಿನ್ನ ನಾಮಕ್ಕೆ ಸ್ತೋತ್ರ. ಸಾಮರ್ಥ್ಯದಿಂದ ಕೂಡಿದ ಮಹತ್ತರವಾದ ನಿನ್ನ ನಾಮಕ್ಕೆ ಸ್ತೋತ್ರ. ಪರಿಶುದ್ಧನು ಭಯಂಕರವೂ ಆದ ನಿನ್ನ ಹೆಸರಿಗೆ ಸ್ತೋತ್ರ. ಮಹೋನ್ನತನಾದ ನಿನ್ನ ನಾಮಕ್ಕೆ ಸ್ತೋತ್ರ. ಎಲ್ಲಾ ನಾಮಕ್ಕೆ ಮೇಲಾದ ನಿನ್ನ ನಾಮಕ್ಕೆ ಸ್ತೋತ್ರ. ನಿನ್ನ ನಾಮದ ಮಹತ್ತು ಸಮೀಪ ಇರುವುದಕ್ಕಾಗಿ ನಿನಗೆ ಸ್ತೋತ್ರ. ಬಲವಾದ ದುರ್ಗವಾಗಿರುವ ನಿನ್ನ ನಾಮಕ್ಕೆ ಸ್ತೋತ್ರ. ಆತ್ಮವಾಗಿರುವಾತನೇ ಸ್ತೋತ್ರ. ಪರಿಶುದ್ಧನೇ ಸ್ತೋತ್ರ. ಸತ್ಯದ ಆತ್ಮನೇ ಸ್ತೋತ್ರ. ಕೃಪೆಯ ಆತ್ಮನೇ ಸ್ತೋತ್ರ. ತೇಜೋಮಯನಾದ ಆತ್ಮನೇ ಸ್ತೋತ್ರ. ಜೀವವನ್ನುಂಟು ಮಾಡುವ ಆತ್ಮನೇ ಸ್ತೋತ್ರ. ತಂದೆಯ ಆತ್ಮನೇ ಸ್ತೋತ್ರ. ಕ್ರಿಸ್ತನ ಆತ್ಮನೇ ಸ್ತೋತ್ರ. ತಿಳುವಳಿಕೆಯನ್ನು ಹುಟ್ಟಿಸುವ ಆತ್ಮನೇ ಸ್ತೋತ್ರ. ಯೆಹೋವನ ಭಯವನ್ನು ಕೊಡುವ ಆತ್ಮನೇ ಸ್ತೋತ್ರ. ಬದುಕಿಸುವ ಆತ್ಮನಾಗಿರುವಾತನೇ ನಿಮಗೆ ಸ್ತೋತ್ರ. ಸಿದ್ಧ ಮನಸ್ಸನ್ನು ಹುಟ್ಟಿಸುವ ಆತ್ಮನೇ ಸ್ತೋತ್ರ. ಜ್ಞಾನದ ಆತ್ಮನೇ ಸ್ತೋತ್ರ. ಕರ್ತನ ಆತ್ಮನೇ ಸ್ತೋತ್ರ. ಕರ್ತನಾಗಿರುವ ದೇವರಾತ್ಮನೇ ನಿಮಗೆ ಸ್ತೋತ್ರ. ನಿತ್ಯಾತ್ಮನೇ ಸ್ತೋತ್ರ. ಉನ್ನತವಾದ ಪರಾತ್ಪರನ ಆತ್ಮನೇ ಸ್ತೋತ್ರ. ಪರಿಶುದ್ಧ ಆತ್ಮನೇ ಸ್ತೋತ್ರ. ಮಗನ ಆತ್ಮವಾಗಿರುವಾತನೇ ಸ್ತೋತ್ರ. ಪುತ್ರ ಸ್ವೀಕಾರಾತ್ಮನೇ ಸ್ತೋತ್ರ. ಶುಭಕಾರಿಯಾಗಿರುವ ಆತ್ಮನೇ ಸ್ತೋತ್ರ. ಸತ್ಯದ ಆತ್ಮವಾಗಿರುವಾತನೇ ನಿಮಗೆ ಸ್ತೋತ್ರ. ವಿಜ್ಞಾಪಿಸುವ ಆತ್ಮವಾಗಿರುವಾತನೇ ನಿಮಗೆ ಸ್ತೋತ್ರ. ಅಭಿಮಾನ ತಾಪವುಳ್ಳ ಆತ್ಮನಾಗಿರುವಾತನೇ ಸ್ತೋತ್ರ. ಮಾತಿಲ್ಲದಂತ ನರಳಾಟದಿಂದ ಬೇಡುವ ಪವಿತ್ರಾತ್ಮನಾಗಿರುವಾತನೇ ಸ್ತೋತ್ರ. ಚಲಿಸುತ್ತಿರುವ ದೇವರಾತ್ಮನೇ ಸ್ತೋತ್ರ. ಆಲೋಚನಾ ಕರ್ತನಾದ ಆತ್ಮನೇ ಸ್ತೋತ್ರ.
ಪ್ರವಾದನ ಆತ್ಮ ಉಳ್ಳಾತನೇ ಸ್ತೋತ್ರ. ಶುದ್ಧ ಹೃದಯವನ್ನು ಹುಟ್ಟಿಸುವಾತನೇ ಸ್ತೋತ್ರ. ನ್ಯಾಯ ತೀರ್ಪಿನ ಆತ್ಮನಾಗಿರುವಾತನೇ ಸ್ತೋತ್ರ. ದಹಿಸುವ ಆತ್ಮನಾಗಿರುವಾತನೇ ಸ್ತೋತ್ರ. ಸತ್ಯವೇದದಲ್ಲಿ ನಿನ್ನನ್ನು ಕುರಿತು ತಿಳಿದುಕೊಂಡದಕ್ಕಾಗಿ ನಿಮಗೆ ಸ್ತೋತ್ರ. ಆಲ್ಫಾವು ಓಮೆಗಾವು, ಆದಿಯು ಅಂತ್ಯವೂ ಆಗಿರುವಾತನೇ ಸ್ತೋತ್ರ. ಇರುವಾತನು, ಇದ್ದಾತನು ಮತ್ತು ಬರುವಾತನು ಆಗಿರುವಾತನಿಗೆ ಸ್ತೋತ್ರ. ಮೊದಲನೆಯವನು ಕಡೆಯವನು ಆಗಿರುವಾತನೇ ಸ್ತೋತ್ರ. ಸೃಷ್ಟಿಗೆ ಮೂಲನಾಗಿರುವಾತನೇ ಸ್ತೋತ್ರ. ಸದಾ ಇರುವಾತನೇ ಸ್ತೋತ್ರ. ಇರುವಾತನಾಗಿರುವಾತನೇ ಸ್ತೋತ್ರ. ಬರುವಾತನೇ ಸ್ತೋತ್ರ. ಪ್ರೀತಿ ಸ್ವರೂಪನಾದ ದೇವರೇ ನಿಮಗೆ ಸ್ತೋತ್ರ. ಮೇಲಣ ಲೋಕದಲ್ಲಿ ಉನ್ನತೋನ್ನತನಾಗಿರುವಾತನೇ ಸ್ತೋತ್ರ. ಆಕಾಶ ಮಂಡಲಗಳಿಗಿಂತ ಉನ್ನತವಾಗಿರುವಾತನೇ ಸ್ತೋತ್ರ. ಪರಾತ್ಪರನಾದ ದೇವರೇ ಸ್ತೋತ್ರ. ಸರ್ವೋನ್ನತನಾಗಿರುವಾತನೇ ಸ್ತೋತ್ರ. ದೊಡ್ಡವನು ಪರಾಕ್ರಮಶಾಲಿಯೂ ಆಗಿರುವಾತನೇ ಸ್ತೋತ್ರ. ದುಷ್ಟರ ದಂಡಾಧಿಕಾರ ನೀತಿವಂತರ ಸ್ವಾಸ್ಥ್ಯದಲ್ಲಿ ಉಳಿಯದಂತೆ ಮಾಡುವಾತನೇ ಸ್ತೋತ್ರ. ನೀತಿಯ ಸೂರ್ಯನಾಗಿರುವಾತನೇ ನಿಮಗೆ ಸ್ತೋತ್ರ. ನೀತಿಯುಳ್ಳ ನ್ಯಾಯಾಧಿಪತಿಯಾಗಿರುವಾತನೇ ಸ್ತೋತ್ರ. ನೀತಿಯುಳ್ಳವನು ಯಥಾರ್ಥನು ಆಗಿರುವಾತನಿಗೆ ಸ್ತೋತ್ರ. ಧರ್ಮ ಕಾರ್ಯಗಳಿಂದುಂಟಾಗುವ ಫಲಗಳನ್ನು ವೃದ್ಧಿಪಡಿಸುವಾತನೇ ನಿಮಗೆ ಸ್ತೋತ್ರ. ನೀತಿಯ ನ್ಯಾಯಾಧಿಪತಿಯಾಗಿ ನಮಗೆ ಧರ್ಮ ವಿಧಾಯಕನಾಗಿರುವಾತನೇ ಸ್ತೋತ್ರ. ನಂಬಿಗಸ್ತನಾಗಿರುವಾತನೇ ಸ್ತೋತ್ರ. ಒಪ್ಪಿಸಿಕೊಟ್ಟಾತನೇ ಸ್ತೋತ್ರ. ನಿರ್ದೋಷಿಯಾಗಿರುವಾತನೇ ಸ್ತೋತ್ರ. ನಿಷ್ಕಳಂಕನಾಗಿರುವಾತನೇ ಸ್ತೋತ್ರ. ರಕ್ಷಕನಾಗಿರುವಾತನೇ ಸ್ತೋತ್ರ. ಕೇಡ್ಯವಾಗಿರುವಾತನೇ ಸ್ತೋತ್ರ. ದುರ್ಗವಾಗಿರುವಾತನೇ ಸ್ತೋತ್ರ. ಆಶ್ರಯ ಗಿರಿಯಾಗಿರುವಾತನೇ ಸ್ತೋತ್ರ. ಆಶ್ರಯ ದುರ್ಗವಾಗಿರುವಾತನೇ ಸ್ತೋತ್ರ. ವಿಶೇಷ ಸಹಾಯಕನಾಗಿರುವಾತನೇ ನಿಮಗೆ ಸ್ತೋತ್ರ. ನನ್ನ ರಕ್ಷಣೆಯ ಕೊಂಬು ಆಗಿರುವಾತನೇ ಸ್ತೋತ್ರ. ರಕ್ಷಣಾಕರ್ತನಾಗಿರುವಾತನೇ ಸ್ತೋತ್ರ. ನಮ್ಮ ಪ್ರಾಣಕ್ಕೆ ಲಂಗರನಾಗಿರುವಾತನೇ ಸ್ತೋತ್ರ. ನನ್ನ ಪ್ರಾಣ ಪ್ರಿಯನಾಗಿರುವಾತನೇ ಸ್ತೋತ್ರ. ಆತ್ಮದ ಮದಲಿಂಗನಾಗಿರುವಾತನೇ ಸ್ತೋತ್ರ. ಬಯಲಿನ ನೆಲ ಸಂಪಿಗೆಯಾಗಿರುವಾತನೇ ನಿಮಗೆ ಸ್ತೋತ್ರ. ತಗ್ಗಿನ ತಾವರೆಯಾಗಿರುವಾತನೇ ನಿಮಗೆ ಸ್ತೋತ್ರ. ಗೋರಂಟೆಯ ಹೂಗೊಂಚಲು ಆಗಿರುವಾತನೇ ಸ್ತೋತ್ರ. ಪ್ರಿಯನು ರಕ್ತ ಬೋಳದ ಚೀಲದ ಹಾಗೆ ಇರುವನು, ಆತನಿಗೆ ಸ್ತೋತ್ರ. ಸರ್ವಾಂಗದಲ್ಲಿಯೂ ಮನೋಹರನಾಗಿರುವಾತನೇ ಸ್ತೋತ್ರ. 10,000 ಜನರಲ್ಲಿ ಮೇಲಾದಾತನಿಗೆ ಸ್ತೋತ್ರ. ಮಧುರ ನುಡಿ ಉಳ್ಳಾತನೇ ಸ್ತೋತ್ರ. ಬಿಳುಪು ಕೆಂಪು ಬಣ್ಣ ಉಳ್ಳಾತನೇ ನಿಮಗೆ ಸ್ತೋತ್ರ. ಉದಯ ಸೂಚಕ ನಕ್ಷತ್ರವಾಗಿರುವಾತನೇ ನಿಮಗೆ ಸ್ತೋತ್ರ. ಉದ್ಯಾನ ವೃಕ್ಷದ ಫಲದಂತಿರುವಾತನೇ ನಿಮಗೆ ಸ್ತೋತ್ರ. ಜಿಂಕೆಯಂತೆಯೂ ಪ್ರಾಯದ ಏರಳೆಯಂತೆಯೂ ಇರುವಾತನೇ ನಿಮಗೆ ಸ್ತೋತ್ರ. ತರುಣಿಯರಿಂದ ಪ್ರೀತಿಸಲ್ಪಡುವಾತನೇ ನಿಮಗೆ ಸ್ತೋತ್ರ. ಯಥಾರ್ಥವಾಗಿ ಪ್ರೀತಿಸುವವನಾಗಿರುವಾತನೇ ನಿಮಗೆ ಸ್ತೋತ್ರ. ಪ್ರಿಯನಾಗಿರುವ ಕುಮಾರನೇ ಸ್ತೋತ್ರ. ಪ್ರಿಯ ಕುಮಾರನಾಗಿರುವಾತನೇ ನಿಮಗೆ ಸ್ತೋತ್ರ. ಪರಾತ್ಪರನ ಕುಮಾರನಾಗಿರುವಾತನೇ ನಿಮಗೆ ಸ್ತೋತ್ರ. ಮನುಷ್ಯ ಕುಮಾರನಾಗಿರುವಾತನೇ ನಿಮಗೆ ಸ್ತೋತ್ರ. ಸರ್ವ ಸಂಪೂರ್ಣನಾದ ದೇವ ಕುಮಾರನಾಗಿರುವಾತನೇ ಸ್ತೋತ್ರ. ದಾವೀದನ ಕುಮಾರನೆಂದು ಕರೆಯಲ್ಪಡುವಾತನೇ ಸ್ತೋತ್ರ. ಯಾಜಕನಾಗಿ ಮಾಡಲ್ಪಟ್ಟಾತನೇ ನಿಮಗೆ ಸ್ತೋತ್ರ. ನಿನ್ನೆ ಈ ಹೊತ್ತು ನಿರಂತರವು ಏಕ ರೀತಿಯಾಗಿರುವಾತನೇ ಸ್ತೋತ್ರ. ಪ್ರೀತಿ ಪೂರ್ಣನಾಗಿರುವಾತನೇ ನಿಮಗೆ ಸ್ತೋತ್ರ. ಪೂರ್ಣ ಸದ್ಗುಣ ಉಳ್ಳಾತನೇ ಸ್ತೋತ್ರ. ಲೋಕಕ್ಕೆ ಬೆಳಕಾಗಿರುವಾತನೇ ಸ್ತೋತ್ರ. ನಿಜವಾದ ಬೆಳಕಾಗಿರುವಾತನೇ ಸ್ತೋತ್ರ. ಪ್ರತಿಯೊಬ್ಬ ಮನುಷ್ಯನಿಗೂ ಬೆಳಕನ್ನು ಕೊಟ್ಟು ಪ್ರಕಾಶಿಸುವ ಬೆಳಕಾಗಿರುವಾತನೇ ನಿಮಗೆ ಸ್ತೋತ್ರ.
ನಿಜವಾದ ಸಾಕ್ಷಿ ಆಗಿರುವಾತನೇ ಸ್ತೋತ್ರ. ಕೊಯ್ಯಲ್ಪಟ್ಟ ಕುರಿಮರಿ ಆಗಿರುವಾತನೇ ನಿಮಗೆ ಸ್ತೋತ್ರ. ಒಬ್ಬನೇ ಪಾಲಕನಾಗಿರುವಾತನೇ ನಿಮಗೆ ಸ್ತೋತ್ರ. ದೇವರು ನೇಮಿಸಿದ ಕುರಿ ಆಗಿರುವಾತನೇ ಸ್ತೋತ್ರ. ಒಳ್ಳೆಯ ಕುರುಬನಾಗಿರುವಾತನೇ ನಿಮಗೆ ಸ್ತೋತ್ರ. ಕಾಯುವ ಕುರುಬನಾಗಿರುವಾತನೇ ನಿಮಗೆ ಸ್ತೋತ್ರ. ಕುರಿಗಳಿಗಾಗಿ ತನ್ನ ಪ್ರಾಣವನ್ನು ಕೊಡುವಾತನೇ ಸ್ತೋತ್ರ. ನಮ್ಮ ದ್ರೋಹಗಳ ದೆಸೆಯಿಂದ ಗಾಯಪಟ್ಟಾತನೇ ಸ್ತೋತ್ರ. ನಮ್ಮ ಅಪರಾಧಗಳ ನಿಮಿತ್ತ ಚಚ್ಚಲ್ಪಟ್ಟಾತನೇ ಸ್ತೋತ್ರ. ನಮ್ಮ ಪಾಪಗಳ ನಿಮಿತ್ತ ಶಿಲುಬೆಯನ್ನು ಹೊತ್ತುಕೊಂಡು ಬಾಧೆಯನ್ನು ಅನುಭವಿಸಿದಾತನೇ ಸ್ತೋತ್ರ. ನಮ್ಮ ಬೇನೆಗಳನ್ನು ತಾನೇ ತೆಗೆದುಕೊಂಡು ನಮ್ಮ ರೋಗಗಳನ್ನು ಹೊತ್ತುಕೊಂಡಾತನೇ ನಿಮಗೆ ಸ್ತೋತ್ರ. ನಮ್ಮ ಸಂಕಟಗಳನ್ನು ಹೊತ್ತುಕೊಂಡು ನಮ್ಮ ವ್ಯಾಧಿಯನ್ನು ಅನುಭವಿಸಿದಾತನೇ ನಿಮಗೆ ಸ್ತೋತ್ರ. ನಮಗಾಗಿ ರಕ್ತ ಸುರಿಸಿದಾತನೇ ಸ್ತೋತ್ರ. ನಮಗೆ ಸಮಾಧಾನ ಉಂಟು ಮಾಡುವ ದಂಡನೆಯನ್ನು ಅನುಭವಿಸಿದಾತನೇ ಸ್ತೋತ್ರ. ನಮ್ಮೆಲ್ಲರಿಗಾಗಿ ಮರಣವನ್ನು ಅನುಭವಿಸಿದಾತನೇ ಸ್ತೋತ್ರ. ನಮಗೋಸ್ಕರ ಹಾಸ್ಯಕ್ಕೆ ಗುರಿಯಾದಾತನೇ ಸ್ತೋತ್ರ. ಮನುಷ್ಯರಿಂದ ನಿಂದಿಸಲ್ಪಟ್ಟ ಆತನೇ ನಿಮಗೆ ಸ್ತೋತ್ರ. ಜನರಿಂದ ತಿರಸ್ಕಾರ ಹೊಂದಿದಾತನೇ ಸ್ತೋತ್ರ. ದ್ರೋಹಿಗಳಿಗಾಗಿ ವಿಜ್ಞಾಪಿಸಿದಾತನೇ ಸ್ತೋತ್ರ. ದ್ರೋಹಿಗಳೊಂದಿಗೆ ಎಣಿಸಲ್ಪಟ್ಟಾತನೇ ಸ್ತೋತ್ರ. ಗುಣಪಡಿಸುವ ನಿನ್ನ ಬಾಸುಂಡೆಗಳಿಗಾಗಿ ಸ್ತೋತ್ರ. ಜೀವದಿಂದೆದ್ದಾತನಿಗೆ ಸ್ತೋತ್ರ. ಪುನರುತ್ಥಾನವು ಜೀವವು ಆಗಿರುವಾತನಿಗೆ ಸ್ತೋತ್ರ. ಚೊಚ್ಚಲ ಮಗನಾಗಿರುವಾತನೇ ಸ್ತೋತ್ರ. ಪ್ರಥಮ ಫಲವಾದಾತನೇ ಸ್ತೋತ್ರ. ನಾನೇ ಬಾಗಿಲು ಎಂದು ಹೇಳಿದಾತನೇ ಸ್ತೋತ್ರ. ಮರಣವನ್ನು ಮುರಿದು ಜಯಿಸಿದಾತನೇ ಸ್ತೋತ್ರ. ಮರಣದಿಂದ ಪಾಪದ ಕೊಂಡಿಯನ್ನು ಮುರಿದಾತನೇ ಸ್ತೋತ್ರ. ಮರಣದ ಮತ್ತು ಪಾತಾಳದ ಬೀಗದ ಕೈಗಳನ್ನು ಹೊಂದಿರುವಾತನೇ ಸ್ತೋತ್ರ. ದಾವೀದನ ಬೀಗದ ಕೈಯುಳ್ಳಾತನೇ ನಿಮಗೆ ಸ್ತೋತ್ರ. ಯಾರು ತೆರೆಯದಂತೆ ಮುಚ್ಚುವಾತನಿಗೆ ಸ್ತೋತ್ರ. ಯಾರು ಮುಚ್ಚಕೂಡದಂತೆ ತೆರೆಯುವಾತನೇ ಸ್ತೋತ್ರ. ಜೀವದ ರೊಟ್ಟಿ ಆಗಿರುವಾತನೇ ನಿಮಗೆ ಸ್ತೋತ್ರ. ಸತ್ತವರೊಳಗಿಂದ ಎದ್ದು ಬಂದಾತನೇ ಸ್ತೋತ್ರ. ಜೀವವುಳ್ಳ ನದಿಯಾಗಿರುವಾತನೇ ನಿಮಗೆ ಸ್ತೋತ್ರ. ಆಕಾಶದಿಂದ ಬಂದ ರೊಟ್ಟಿ ಆಗಿರುವಾತನೇ ಸ್ತೋತ್ರ. ಶತ್ರುಗಳನ್ನು ಚದುರಿಸಿ ಬಿಡುವಾತನೇ ನಿಮಗೆ ಸ್ತೋತ್ರ. ಬದುಕಿರುವುದಕ್ಕೂ ಬಹುಕಾಲ ಇರುವುದಕ್ಕೂ ಆಧಾರವಾಗಿರುವಾತನೇ ಸ್ತೋತ್ರ. ಜೀವ ಜಲದ ಬುಗ್ಗೆಯಾಗಿರುವಾತನೇ ನಿಮಗೆ ಸ್ತೋತ್ರ. ಆಶ್ರಯ ದುರ್ಗವಾಗಿರುವಾತನೇ ನಿಮಗೆ ಸ್ತೋತ್ರ. ಶಾಶ್ವತವಾದ ಆಶ್ರಯ ಗಿರಿಯಾಗಿರುವಾತನೇ ಸ್ತೋತ್ರ. ದೈವಿಕವಾದ ಬಂಡೆಯೊಳಗಿಂದ ಬಂದ ನೀರಾಗಿರುವಾತನೇ ಸ್ತೋತ್ರ. ನಮ್ಮನ್ನು ಹುಟ್ಟಿಸಿದ ತಂದೆಯೇ ನಿಮಗೆ ಸ್ತೋತ್ರ. ನನ್ನ ಆತ್ಮದ ಶರಣಾಗಿರುವಾತನೇ ನಿಮಗೆ ಸ್ತೋತ್ರ. ನಾನು ಯಾವಾಗಲೂ ಮರೆ ಹೋಗುವ ಆಶ್ರಯ ಗಿರಿಯಾಗಿರುವಾತನೇ ನಿಮಗೆ ಸ್ತೋತ್ರ. ನನ್ನ ವಿಮೋಚಕನಾಗಿರುವಾತನೇ ನಿಮಗೆ ಸ್ತೋತ್ರ. ನನ್ನ ಸಹಾಯಕನೇ ಸ್ತೋತ್ರ. ನನ್ನ ನಿರೀಕ್ಷೆಯಾಗಿರುವಾತನೇ ಸ್ತೋತ್ರ. ನಿನಗೆ ಆಶಾಭಂಗವಾಗದು ಎಂದು ಹೇಳಿದಾತನೇ ಸ್ತೋತ್ರ. ನನ್ನ ಸೃಷ್ಟಿಕರ್ತನಾಗಿರುವಾತನೇ ಸ್ತೋತ್ರ. ಸರ್ವಾಂಗದಲ್ಲಿಯೂ ಮನೋಹರನಾಗಿರುವಾತನೇ ಸ್ತೋತ್ರ. ನನ್ನ ಪ್ರಿಯನಾಗಿರುವಾತನೇ ಸ್ತೋತ್ರ. ಸ್ತೋತ್ರಕ್ಕೆ ಪಾತ್ರನಾಗಿರುವಾತನೇ ನಿಮಗೆ ಸ್ತೋತ್ರ. ನನಗೆ ರಕ್ಷಕನು ಆಗಿರುವಾತನೇ ನಿಮಗೆ ಸ್ತೋತ್ರ. ನನಗೆ ಆಶ್ರಯ ದುರ್ಗವಾಗಿರುವಾತನೇ ನಿಮಗೆ ಸ್ತೋತ್ರ. ನನ್ನ ಬಲವು ಕೀರ್ತನೆಯೂ ಆಗಿರುವಾತನೇ ಸ್ತೋತ್ರ. ನನ್ನ ಪ್ರಾಣದ ಆಧಾರವಾಗಿರುವಾತನೇ ನಿಮಗೆ ಸ್ತೋತ್ರ. ನನ್ನ ಬೆಳಕಾಗಿರುವಾತನೇ ಸ್ತೋತ್ರ. ನನ್ನ ಸದಮಲ ಸ್ವಾಮಿ ಪರಿಶುದ್ಧನೂ ಆದಾತನೇ ನಿಮಗೆ ಸ್ತೋತ್ರ. ದೊಡ್ಡ ಬಂಡೆ ನೆರಳಿನೋಪಾದಿಯಲ್ಲಿ ಇರುವಾತನೇ ಸ್ತೋತ್ರ. ನನ್ನ ಗೌರವಕ್ಕೆ ಆಧಾರನಾದಾತನೇ ನಿಮಗೆ ಸ್ತೋತ್ರ. ನನ್ನ ಪ್ರೀತಿಯು ನನ್ನ ಕೋಟೆಯು ಆದ ಕರ್ತನೇ ಸ್ತೋತ್ರ. ನನ್ನ ಆಶ್ರಯವಾದಾತನೇ ಸ್ತೋತ್ರ.
ನನ್ನ ಸ್ವಾಸ್ಥ್ಯವು ನೀನೇ ಆಗಿರುತ್ತಿ, ಸ್ತೋತ್ರ. ನನ್ನ ಪಾಲು ಪಾನವು ಆಗಿರುವಾತನಿಗೆ ಸ್ತೋತ್ರ. ನನ್ನ ಯೌವನದ ಆಪ್ತನಾದಾತನೇ ನಿಮಗೆ ಸ್ತೋತ್ರ. ಎನ್ನಿನಿಯನಾಗಿರುವುದಕ್ಕೆ ಸ್ತೋತ್ರ. ನಮಗೋಸ್ಕರ ಚಿಂತಿಸುವ ದೇವರ ಆಗಿರುವಾದಾತನಿಗೆ ಸ್ತೋತ್ರ. ನನ್ನನ್ನು ಬಲಪಡಿಸುವ ಕ್ರಿಸ್ತನೇ ಸ್ತೋತ್ರ. ನೀತಿಪರನಾದ ಯೇಸುವೆ ಸ್ತೋತ್ರ. ನಸರೇತಿನ ಯೇಸುವೆ ಸ್ತೋತ್ರ. ಯೇಸು ಕ್ರಿಸ್ತನು ಸಹಾಯಕನಾಗಿರುವುದಕ್ಕೆ ಸ್ತೋತ್ರ. ಅದ್ಭುತ ಸ್ವರೂಪನಾದಾತನಿಗೆ ಸ್ತೋತ್ರ. ಮಹತ್ ಕಾರ್ಯಗಳನ್ನು ನಡೆಸುವುದಕ್ಕೆ ಶಕ್ತನಾಗಿರುವಾತನೇ ಸ್ತೋತ್ರ. ಪ್ರಾಣ ಸ್ನೇಹಿತನಾಗಿರುವಾತನಿಗೆ ನಿಮಗೆ ಸ್ತೋತ್ರ. ಪಾಪಿಗಳ ಸ್ನೇಹಿತನಾಗಿರುವಾತನೇ ನಿಮಗೆ ಸ್ತೋತ್ರ. ತೆರೆಯಲ್ಪಟ್ಟ ಬುಗ್ಗೆಯಾಗಿರುವಾತನೇ ನಿಮಗೆ ಸ್ತೋತ್ರ. ಅಮೂಲ್ಯವಾದ ರಕ್ತಕ್ಕಾಗಿ ಸ್ತೋತ್ರ. ನಿಷ್ಕಳಂಕವಾದ ರಕ್ತಕ್ಕಾಗಿ ಸ್ತೋತ್ರ. ಪೂರ್ಣಾಂಗವಾದ ಯಜ್ಞದ ರಕ್ತಕ್ಕಾಗಿ ನಿಮಗೆ ಸ್ತೋತ್ರ. ಯಜ್ಞದ ಕುರಿಯ ರಕ್ತಕ್ಕಾಗಿ ಸ್ತೋತ್ರ. ಪ್ರೋಕ್ಷಣಾ ರಕ್ತಕ್ಕಾಗಿ ನಿಮಗೆ ಸ್ತೋತ್ರ. ಹಿತಕರವಾಗಿ ಮಾತಾಡುವ ರಕ್ತಕ್ಕಾಗಿ ನಿಮಗೆ ಸ್ತೋತ್ರ. ವರ್ಣಿಸಲಶಕ್ಯವಾದ ದೇವರ ವರಕ್ಕಾಗಿ ನಿಮಗೆ ಸ್ತೋತ್ರ. ನಮ್ಮ ಪಸ್ಕವಾಗಿರುವಾತನೇ ಸ್ತೋತ್ರ. ನನ್ನ ಒಡಂಬಡಿಕೆಗೆ ಹೊಣೆಗಾರನಾಗಿರುವಾತನೇ ಸ್ತೋತ್ರ. ನಿವಾರಣಾ ಯಜ್ಞವಾಗಿರುವಾತನೇ ನಿಮಗೆ ಸ್ತೋತ್ರ. ಮೆಸ್ಸಿಯನಾಗಿರುವಾತನೇ ಸ್ತೋತ್ರ. ಯೇಸು ಮೆಲ್ಕಿಜೆದೇಕನ ತರಹದ ಮಹಾಯಾಜಕನಾಗಿರುವಾತನೇ ನಿಮಗೆ ಸ್ತೋತ್ರ. ನಡೆಸುವವನಾಗಿರುವಾತನಿಗೆ ಸ್ತೋತ್ರ. ರಬ್ಬೂನಿ ರಬ್ಬಿ ಸ್ತೋತ್ರ. ಈಶಯನ ಬುಡದ ಚಿಗುರು ಆಗಿರುವಾತನೇ ನಿಮಗೆ ಸ್ತೋತ್ರ. ದಾವೀದನ ಅಂಕುರವಾಗಿರುವಾತನೇ ನಿಮಗೆ ಸ್ತೋತ್ರ. ಮೊಳಕೆಯಾಗಿರುವಾತನೇ ಸ್ತೋತ್ರ. ಅರಸನಾದ ದಾವೀದನು ಎಂದು ಕರೆಯಲ್ಪಟ್ಟಾತನೇ ನಿಮಗೆ ಸ್ತೋತ್ರ. ಸೇವಕನಾದ ದಾವೀದನು ಎಂದು ಕರೆಯಲ್ಪಟ್ಟಾತನೇ ನಿಮಗೆ ಸ್ತೋತ್ರ. ಸ್ತುತಿಗೆ ಪಾತ್ರನಾದ ದೇವರೇ ಸ್ತೋತ್ರ. ತನ್ನ ಸದ್ಭಕ್ತರಿಗೆ ಆಪ್ತ ಮಿತ್ರನಂತಿರುವಾತನೇ ಸ್ತೋತ್ರ. ಯೆಹೋವನೇ ನನ್ನ ಪ್ರಾಣಕ್ಕೆ ಆಧಾರನಾಗಿರುವಾತನೇ ಸ್ತೋತ್ರ. ಸ್ತೋತ್ರ ಸಿಂಹಾಸನದಲ್ಲಿ ಇರುವಾತನೇ ನಿಮಗೆ ಸ್ತೋತ್ರ. ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಾತನೇ ಸ್ತೋತ್ರ. ಯೆರೂಸಲೇಮಿನಲ್ಲಿ ವಾಸ ಮಾಡುವಾತನಿಗೆ ಸ್ತೋತ್ರ. ಕೇರೋಬಿಗಳ ಮಧ್ಯದಲ್ಲಿ ವಾಸ ಮಾಡುವಾತನಿಗೆ ಸ್ತೋತ್ರ. ಅನುದಿನವು ನಮ್ಮ ಭಾರವನ್ನು ಹೊರುವಾತನೇ ಸ್ತೋತ್ರ. ಉನ್ನತ ಲೋಕದಲ್ಲಿ ವಾಸ ಮಾಡುವಾತನೇ ಸ್ತೋತ್ರ. ದೇವರ ಬಲಗಡೆಯಲ್ಲಿ ಆಸನಾರೂಢನಾಗಿರುವಾತನೇ ಸ್ತೋತ್ರ. ಆಕಾಶ ಮಂಡಲವನ್ನು ನವರು ಬಟ್ಟೆಯಂತೆ ಹರಡಿ ನಿವಾಸವನ್ನು ಗೂಡಾರದಂತೆ ಎತ್ತಿ ಕಟ್ಟಿದಾತನಿಗೆ ಸ್ತೋತ್ರ. ಸದಾ ಕಾಲವು ಅರಸನಾಗಿರುವಾತನೇ ನಿಮಗೆ ಸ್ತೋತ್ರ. ಪರಿಶುದ್ಧ ಆಲಯದಲ್ಲಿ ಇರುವಾತನೇ ನಿಮಗೆ ಸ್ತೋತ್ರ. ಆಕಾಶದ ಜಲರಾಶಿಗಳ ಮೇಲಿರುವಾತನೇ ಸ್ತೋತ್ರ. ತಂದೆಯ ಬಲ ಪಾರ್ಶ್ವದಲ್ಲಿ ಕೂತಿರುವಾತನೇ ಸ್ತೋತ್ರ. ದಯೆಯುಳ್ಳವರಿಗೆ ನೀನು ದಯೆಯುಳ್ಳವನಾಗಿರುವಾತನೇ ಸ್ತೋತ್ರ. ದೋಷವಿಲ್ಲದವನಿಗೆ ನಿರ್ದೋಷಿಯೂ ಆಗಿರುವಾತನೇ ಸ್ತೋತ್ರ. ಶುದ್ಧನಿಗೆ ಪರಿಶುದ್ಧನಾಗಿರುವಾತನೇ ನಿಮಗೆ ಸ್ತೋತ್ರ. ಮೂರ್ಖನಿಗೆ ವಕ್ರನಾಗಿರುವಾತನೇ ನಿಮಗೆ ಸ್ತೋತ್ರ. ಮಹಾಯಾಜಕನಾಗಿರುವಾತನೇ ನಿಮಗೆ ಸ್ತೋತ್ರ. ಗುರುವಾಗಿರುವಾತನೇ ಸ್ತೋತ್ರ. ದೇವರ ಕಡೆಯಿಂದ ಬೋಧಕನಾಗಿರುವಾತನೇ ಸ್ತೋತ್ರ. ಪ್ರಧಾನ ಪ್ರವಾದಿಯಾಗಿರುವಾತನೇ ನಿಮಗೆ ಸ್ತೋತ್ರ. ಸಂತೋಷವನ್ನು ಮನಃಶಾಂತಿಯನ್ನು ಅನುಗ್ರಹಿಸುವಾತನೇ ಸ್ತೋತ್ರ. ದೇವ ಪ್ರೇಷಿತನಾಗಿರುವಾತನೇ ಸ್ತೋತ್ರ. ನಿತ್ಯ ಮಹಾಯಾಜಕನಾಗಿರುವಾತನೇ ನಿಮಗೆ ಸ್ತೋತ್ರ. ನಂಬಿಕೆಯುಳ್ಳ ಪ್ರಧಾನ ಯಾಜಕನಾಗಿರುವಾತನೇ ಸ್ತೋತ್ರ. ಕರುಣೆಯು ನಂಬಿಕೆಯು ಉಳ್ಳ ಮಹಾಯಾಜಕನಾಗಿರುವಾತನೇ ಸ್ತೋತ್ರ.
ಪಾಪವಿಲ್ಲದ ಮಹಾಪ್ರಧಾನ ಯಾಜಕನಾಗಿರುವಾತನೇ ಸ್ತೋತ್ರ. ಅನುತಾಪವುಳ್ಳ ಮಹಾಯಾಜಕನೇ ಸ್ತೋತ್ರ. ಬರುವಂತ ಒಳ್ಳೆಯ ಮಹಾಯಾಜಕನಾಗಿರುವಾತನೇ ಸ್ತೋತ್ರ. ಆತನ ಯಾಜಕತ್ವವು ಮತ್ತೊಬ್ಬರಿಗೆ ಹೋಗುವಂತದ್ದಲ್ಲ, ಆತನು ಸದಾಕಾಲವು ಇರುವಾತನಾಗಿರುವುದಕ್ಕೆ ಸ್ತೋತ್ರ. ಸದಾಕಾಲಕ್ಕೂ ಯಾಜಕತ್ವವನ್ನು ಹೊಂದಿರುವಾತನೇ ಸ್ತೋತ್ರ. ಕೃಪಾಳುವು ನೀತಿವಂತನು ಆಗಿರುವಾತನೇ ಸ್ತೋತ್ರ. ಇಸ್ರಾಯೇಲ್ಯರನ್ನು ಆಳುವ ಪ್ರಭುವಾಗಿರುವಾತನೇ ಸ್ತೋತ್ರ. ಇಸ್ರಾಯೇಲಿನ ಕುರುಬನಾಗಿರುವಾತನೇ ನಿಮಗೆ ಸ್ತೋತ್ರ. ನಮ್ಮನ್ನು ನಮ್ಮ ಮಕ್ಕಳನ್ನು ಅಭಿವೃದ್ಧಿಪಡಿಸುವಾತನೇ ಸ್ತೋತ್ರ. ಇಸ್ರಾಯೇಲಿನ ನಿತ್ಯಾಧಾರನಾಗಿ ಇರುವಾತನೇ ನಿಮಗೆ ಸ್ತೋತ್ರ. ಇಸ್ರಾಯೇಲಿನ ನಂಬಿಗಸ್ತನಾಗಿ ಇರುವಾತನೇ ನಿಮಗೆ ಸ್ತೋತ್ರ. ಇಸ್ರಾಯೇಲಿನ ಜನರನ್ನು ಸಂತೈಸುವಾತನೇ ಸ್ತೋತ್ರ. ಇಸ್ರಾಯೇಲ್ಯರಿಗೆ ಇಪ್ಪನೆಯಾಗಿರುವಾತನೇ ಸ್ತೋತ್ರ. ಈಸಾಕನ ಭಯಭಕ್ತಿಗೆ ಕಾರಣನಾಗಿರುವಾತನೇ ಸ್ತೋತ್ರ. ಇಸ್ರಾಯೇಲಿನ ಶರಣನು ದೇವರಾಗಿರುವಾತನೇ ಸ್ತೋತ್ರ. ಯಾಕೋಬನ ಮಹಾಶಕ್ತಿಯಾಗಿರುವಾತನೇ ಸ್ತೋತ್ರ. ಯಾಕೋಬನ ಸ್ವಾಸ್ಥ್ಯವಾದಾತನೇ ನಿಮಗೆ ಸ್ತೋತ್ರ. ಯಾಕೋಬನನ್ನು ಪ್ರೀತಿಸಿದಾತನೇ ನಿಮಗೆ ಸ್ತೋತ್ರ. ಆಲೋಚನಾಪರನು ಸುಜ್ಞಾನ ಶ್ರೇಷ್ಠನೂ ಆಗಿರುವಾತನೇ ಸ್ತೋತ್ರ. ಸುಜ್ಞಾನ ಶ್ರೇಷ್ಠನಾಗಿರುವಾತನಿಗೆ ನಿಮಗೆ ಸ್ತೋತ್ರ. ಆಲೋಚನೆಯಲ್ಲಿ ಶ್ರೇಷ್ಠನಾಗಿರುವಾತನಿಗೆ ಸ್ತೋತ್ರ. ಸಹಾಯ ಬರುವ ಪರ್ವತವಾಗಿರುವಾತನೇ ಸ್ತೋತ್ರ. ಕಾರ್ಯದಲ್ಲಿ ಸಮರ್ಥನಾಗಿರುವಾದಾತನಿಗೆ ಸ್ತೋತ್ರ. ಡೊಂಕನ್ನು ಸರಿಪಡಿಸುವಾತನಿಗೆ ನಿಮಗೆ ಸ್ತೋತ್ರ. ಕತ್ತಲನ್ನು ಬೆಳಕನ್ನಾಗಿ ಮಾರ್ಪಡಿಸುವಾತನಿಗೆ ಸ್ತೋತ್ರ. ತಂದೆಗೆ ಒಬ್ಬನೇ ಹೆಸರಾಗಿರುವಾತನಿಗೆ ಸ್ತೋತ್ರ. ತಂದೆಯ ದೂತನಾಗಿರುವಾತನಿಗೆ ನಿಮಗೆ ಸ್ತೋತ್ರ. ಕರ್ತನ ದೂತನಾಗಿರುವಾತನಿಗೆ ನಿಮಗೆ ಸ್ತೋತ್ರ. ಒಡಂಬಡಿಕೆಯ ದೂತನಾಗಿರುವಾತನಿಗೆ ಸ್ತೋತ್ರ. ಕರ್ತನಿಂದ ಆರಿಸಿಕೊಂಡ ಸೇವಕನಾಗಿರುವಾತನಿಗೆ ಸ್ತೋತ್ರ. ಕರ್ತನ ಸೇನಾಧಿಪತಿಯಾಗಿರುವಾತನಿಗೆ ಸ್ತೋತ್ರ. ನಮ್ಮ ಸೇನಾಧಿಪತಿಯಾಗಿರುವಾತನೇ ಸ್ತೋತ್ರ. ನಮ್ಮ ಮಧ್ಯಸ್ಥನಾಗಿರುವಾತನೇ ನಿಮಗೆ ಸ್ತೋತ್ರ. ನಮ್ಮ ನಾಯಕನಾಗಿ ಕಾಯುವವನಾಗಿರುವಾತನೇ ಸ್ತೋತ್ರ. ನಮ್ಮ ಅರುಣೋದಯವಾಗಿರುವಾತನೇ ಸ್ತೋತ್ರ. ನನ್ನ ಪ್ರಾಣಕ್ಕೂ ಮರಣಕ್ಕೆ ತಪ್ಪಿಸಿದಾತನೇ ಸ್ತೋತ್ರ. ಮಹಿಮೆಗೆ ಪಾತ್ರನಾಗಿರುವಾತನೇ ನಿಮಗೆ ಸ್ತೋತ್ರ. ಸುಂದರ ಮುಕುಟವಾಗಿರುವಾತನೇ ನಿಮಗೆ ಸ್ತೋತ್ರ. ಆನಂದದ ಕಿರೀಟವಾಗಿರುವಾತನೇ ಸ್ತೋತ್ರ. ಪಾಲಕನು ಕುಮಾರನೂ ಆಗಿರುವಾತನೇ ಸ್ತೋತ್ರ. ದಯೆಯು ಕನಿಕರವು ಉಳ್ಳಾತನೇ ನಿಮಗೆ ಸ್ತೋತ್ರ. ಸಕಲ ಜಾತಿಗಳನ್ನು ಪ್ರೀತಿಸುವಾತನೇ ನಿಮಗೆ ಸ್ತೋತ್ರ. ಎಲ್ಲಾ ಜನಾಂಗಗಳ ಒಡೆಯನೇ ನಿಮಗೆ ಸ್ತೋತ್ರ. ಹದ್ದಿನಂತೆ ನಮ್ಮನ್ನು ಕಾಪಾಡುವಾತನಾಗಿರುವಾತನಿಗೆ ಸ್ತೋತ್ರ. ಕಣ್ಣು ಗುಡ್ಡಿನಂತೆ ನಮ್ಮನ್ನು ಕಾಪಾಡುವಾತನಾಗಿರುವಾತನಿಗೆ ಸ್ತೋತ್ರ. ಬಲಗೈಯಿಂದ ನನ್ನನ್ನು ಹಿಡಿದು ಕಾಪಾಡುವಾತನಿಗೆ ಸ್ತೋತ್ರ. ಬಲಗಡೆಯಲ್ಲಿ ನೆರಳಿನಂತಿರುವಾತನೇ ಸ್ತೋತ್ರ. ಏಕಾಧಿಪತಿಯಾಗಿ ಇರುವಾತನಿಗೆ ಸ್ತೋತ್ರ. ಏಕಾಧಿಪತಿಯಾಗಿ ಇರುವಾತನಾಗಿ ಇರುವಾತನೇ ನಿಮಗೆ ಸ್ತೋತ್ರ. ಒಬ್ಬನೇ ಚಕ್ರಾಧಿಪತಿಯಾಗಿ ಇರುವಾತನೇ ನಿಮಗೆ ಸ್ತೋತ್ರ. ಅಮರತ್ವವುಳ್ಳವನಾಗಿರುವಾತನೇ ನಿಮಗೆ ಸ್ತೋತ್ರ. ರಾಜಾಧಿರಾಜನು ಕರ್ತರ ಕರ್ತನೂ ಆಗಿರುವಾತನಿಗೆ ಸ್ತೋತ್ರ. ಯಾರೂ ಕಾಣಲಾರದಾತನೇ ನಿಮಗೆ ಸ್ತೋತ್ರ. ಮಹಿಮೆಯ ಪ್ರಕಾಶನಾಗಿರುವಾತನೇ ನಿಮಗೆ ಸ್ತೋತ್ರ. ಕಡೆ ಆದಾಮನಾಗಿರುವಾತನೇ ನಿಮಗೆ ಸ್ತೋತ್ರ. ದ್ರಾಕ್ಷೆ ತೋಟಗಾರನಾಗಿರುವಾತನೇ ನಿಮಗೆ ಸ್ತೋತ್ರ. ನಿಜವಾದ ದ್ರಾಕ್ಷೆ ಬಳ್ಳಿಯಾಗಿರುವಾತನೇ ನಿಮಗೆ ಸ್ತೋತ್ರ. ಒಳ್ಳೆಯ ಬೀಜವನ್ನು ಬಿತ್ತುವಾದಾತನಿಗೆ ಸ್ತೋತ್ರ. ಫಲ ಕೊಡದಾಗ
ಶುದ್ಧೀಕರಣ ಮಾಡುವಾತನಿಗೆ ಸ್ತೋತ್ರ. ಸರ್ವಕ್ಕೂ ಬಾಧ್ಯನಾಗಿರುವಾತನೇ ನಿಮಗೆ ಸ್ತೋತ್ರ. ನಂಬಿಕೆಯನ್ನು ಹುಟ್ಟಿಸುವಾತನೇ ನಿಮಗೆ ಸ್ತೋತ್ರ. ನಂಬಿಕೆಯನ್ನು ಪೂರೈಸುವಾತನೇ ನಿಮಗೆ ಸ್ತೋತ್ರ. ತಡೆಗಳನ್ನು ಹೊಡೆದು ಹಾಕುವವನಾಗಿರುವಾತನಿಗೆ ಸ್ತೋತ್ರ. ನನಗಾಗಿ ಯುದ್ಧ ಮಾಡುವಾತನೇ ನಿಮಗೆ ಸ್ತೋತ್ರ. ರಕ್ಷಿಸುವ ಬೆಂಕಿಯಾಗಿರುವಾತನೇ ನಿಮಗೆ ಸ್ತೋತ್ರ. ಭಯಂಕರನಾಗಿರುವಾತನೇ ನಿಮಗೆ ಸ್ತೋತ್ರ. ಸಹಾಯ ಮಾಡುವ ಕೇಡ್ಯವಾದಾತನಿಗೆ ಸ್ತೋತ್ರ. ಮಹಿಮೆಯುಳ್ಳ ಕಾಯುವ ಡಾಲು ಆಗಿ ಗೌರವವನ್ನು ಕಾಪಾಡುವ ಕತ್ತಿಯೂ ಆದಾತನಿಗೆ ಸ್ತೋತ್ರ. ಪರಲೋಕದ ಮನ್ನವಾಗಿರುವಾತನೇ ನಿಮಗೆ ಸ್ತೋತ್ರ. ಪರಮ ಕುಂಬಾರನಾಗಿರುವಾತನೇ ನಿಮಗೆ ಸ್ತೋತ್ರ. ಪಕ್ಷಪಾತವಿಲ್ಲದ ದೇವನಾಗಿರುವಾತನೇ ನಿಮಗೆ ಸ್ತೋತ್ರ. ಪರೀಕ್ಷಿತವಾಗಿಯೂ ಮಾನ್ಯವಾಗಿಯೂ ಇರುವ ಮೂಲೆಗಲ್ಲಾಗಿರುವಾತನೇ ಸ್ತೋತ್ರ. ಅಭಿಷೇಕಿಸಲ್ಪಟ್ಟಾತನೇ ಸ್ತೋತ್ರ. ಅಗಲವಾಗಿ ಬಾಯಿ ತೆರೆಯುವಾಗ ಅದನ್ನು ತುಂಬಿಸುವಾತನೇ ಸ್ತೋತ್ರ. ದೀರ್ಘ ಶಾಂತನಾಗಿರುವಾತನೇ ಸ್ತೋತ್ರ. ದೇವರ ತತ್ವದ ಮೂರ್ತಿಯಾಗಿರುವಾತನೇ ನಿಮಗೆ ಸ್ತೋತ್ರ. ಅತಿ ಪವಿತ್ರ ದೃಷ್ಟಿಯುಳ್ಳವನಾಗಿರುವಾತನೇ ನಿಮಗೆ ಸ್ತೋತ್ರ. ಸಭೆಯ ಶಿರಸ್ಸಾಗಿರುವಾತನೇ ನಿಮಗೆ ಸ್ತೋತ್ರ. ಯೂದ ಕುಲದಲ್ಲಿ ಜನಿಸಿದ ಸಿಂಹವಾಗಿರುವಾತನೇ ಸ್ತೋತ್ರ. ಯುದ್ಧದಲ್ಲಿ ಶೂರನಾಗಿರುವಾತನೇ ನಿಮಗೆ ಸ್ತೋತ್ರ. ಯುದ್ಧದಲ್ಲಿ ವೀರನಾಗಿರುವಾತನೇ ನಿಮಗೆ ಸ್ತೋತ್ರ. ಪಿಶಾಚಿಯ ತಲೆಯನ್ನು ಜಜ್ಜಿ ಹಾಕಿದಾತನೇ ಸ್ತೋತ್ರ. ಜಯ ಕ್ರಿಸ್ತನಾಗಿರುವಾತನೇ ಸ್ತೋತ್ರ. ಮಹಿಮೆಯಾಗಿ ರಾಹುತರನ್ನು ಸಮುದ್ರದಲ್ಲಿ ಕೆಡವಿ ಹಾಕಿದಾತನೇ ನಿಮಗೆ ಸ್ತೋತ್ರ. ಕ್ರಿಸ್ತನಲ್ಲಿ ನಮಗೆ ಜಯ ಕೊಡುವಾತನಾಗಿರುವಾತನೇ ಸ್ತೋತ್ರ. ಸತ್ಯವೇದ ವಾಕ್ಯದಂತೆ ದಾವೀದನ ಹಾಗೂ ಆಸಾಪನ ಜೊತೆಗೂ ಪರಿಶುದ್ಧ ಭಕ್ತರ ಜೊತೆಗೂ ಸೇರಿ ನಾವು ನಿಮ್ಮನ್ನು ಸ್ತುತಿಸುವೆವು. ಸ್ತೋತ್ರ. ಎಲ್ಲಾ ದೇವರುಗಳಲ್ಲಿ ಮಹಾರಾಜನಾಗಿರುವಾತನೇ ಸ್ತೋತ್ರ. ಕರ್ತನೆ, ಎಲ್ಲಾ ದೇವರಿಗಿಂತಲೂ ದೊಡ್ಡವನಾಗಿರುವಾತನೇ ಸ್ತೋತ್ರ. ಎಲ್ಲಾ ದೇವರುಗಳಲ್ಲಿ ಮಹೋನ್ನತನಾಗಿರುವಾತನೇ ಸ್ತೋತ್ರ. ಎಲ್ಲಾ ದೇವರುಗಳಲ್ಲಿ ಭಯಂಕರನೇ ನಿಮಗೆ ಸ್ತೋತ್ರ. ಎಲ್ಲಾ ದೇವರುಗಳಿಗಿಂತ ಹೆಚ್ಚಿನವನಾಗಿರುವಾತನೇ ಸ್ತೋತ್ರ. ಮಹಾಸ್ತುತಿಗೆ ಪಾತ್ರನಾಗಿರುವಾತನೇ ನಿಮಗೆ ಸ್ತೋತ್ರ. ಐಶ್ವರ್ಯ ಸಂಪನ್ನನೇ ಸ್ತೋತ್ರ. ಐಶ್ವರ್ಯವನ್ನು ಸಂಪಾದಿಸಲು ಸಾಮರ್ಥ್ಯ ಕೊಡುವಾತನೇ ಸ್ತೋತ್ರ. ಸೆರೆಯಲ್ಲಿರುವವರ ತನ್ನವರ ಕೂಗನ್ನು ಕೇಳುವಾತನೇ ಸ್ತೋತ್ರ. ಸೆರೆಯಲ್ಲಿರುವವರ ಗೋಳಾಟವನ್ನು ಲಕ್ಷಿಸುವಾತನೇ ಸ್ತೋತ್ರ. ಸೆರೆಯವರನ್ನು ಬಿಡಿಸಿ ಸುಖಾವಸ್ಥೆಗೆ ತರುವಾತನೇ ಸ್ತೋತ್ರ. ಮರಣ ಪಾತ್ರರನ್ನು ಬಿಡುಗಡೆ ಮಾಡುವಾತನೇ ಸ್ತೋತ್ರ. ಬಿದ್ದವರನ್ನೆಲ್ಲ ಎತ್ತುವವನಾಗಿ ಇರುವಾತನೇ ನಿಮಗೆ ಸ್ತೋತ್ರ. ಕುಗ್ಗಿದವರನ್ನೆಲ್ಲ ಉದ್ಧರಿಸುವವನಾಗಿರುವಾತನೇ ಸ್ತೋತ್ರ. ಹೃದಯ ನೊಂದವನಿಗೆ ಗಾಯ ಕಟ್ಟುವವನಾಗಿರುವಾತನೇ ಸ್ತೋತ್ರ. ಬಡವರನ್ನು ತಿಪ್ಪೆಯಿಂದ ಎತ್ತುವಾತನೇ ನಿಮಗೆ ಸ್ತೋತ್ರ. ಆಪತ್ಕಾಲದಲ್ಲಿ ದುರ್ಗವಾಗಿರುವಾತನೇ ನಿಮಗೆ ಸ್ತೋತ್ರ. ದೀನರ ಕೋರಿಕೆಯನ್ನು ನೆರವೇರಿಸುವಾತನೇ ಸ್ತೋತ್ರ. ದೀನರ ವ್ಯಾಜ್ಯವನ್ನು ನಡೆಸುವಾತನೇ ಸ್ತೋತ್ರ. ದಿಕ್ಕಿಲ್ಲದ ಬಡವರನ್ನು ಸೂರೆ ಮಾಡುವವನಿಂದ ತಪ್ಪಿಸಿ ರಕ್ಷಿಸುವಾತನಿಗೆ ಸ್ತೋತ್ರ. ಕುಗ್ಗಿದವರನ್ನು ಬಲಾತ್ಕಾರದಿಂದ ತಪ್ಪಿಸುವಾತನೇ ಸ್ತೋತ್ರ. ದಿಕ್ಕಿಲ್ಲದವರನ್ನು ಪರಾಮರಿಸಿ ಆಪತ್ಕಾಲದಲ್ಲಿ ರಕ್ಷಿಸಿ ಅವನ ಪ್ರಾಣವನ್ನು ಕಾಪಾಡಿ ಶತ್ರುಗಳ ಅಧೀನಕ್ಕೆ ಕೊಡದೆ ಅಸ್ವಸ್ಥನಾಗಿ ಬಿದ್ದುಕೊಂಡಿರುವಾಗ ಅವನನ್ನು ಉದ್ಧರಿಸುವಾತನೇ ಸ್ತೋತ್ರ. ದೀನರನ್ನು ಉದ್ಧರಿಸುವಾತನೇ ಸ್ತೋತ್ರ. ಹಮ್ಮಿನ ಕಣ್ಣು ಉಳ್ಳವರನ್ನು ತಗ್ಗಿಸಿ ಬಿಡುವಾತನೇ ಸ್ತೋತ್ರ. ಕರ್ತನು ನೀತಿಯನ್ನು ಸಾಧಿಸುವವನಾಗಿ
ಕುಗ್ಗಿ ಹೋದವರೆಲ್ಲರ ನ್ಯಾಯವನ್ನು ಸ್ಥಾಪಿಸುವವನಾಗಿರುವಾತನೇ ಸ್ತೋತ್ರ. ಬಲಿಷ್ಠನ ಕೈಯಿಂದಾಗಲಿ ಬಲಹೀನರ ಕೈಯಿಂದಾಗಲಿ ನಮ್ಮನ್ನು ರಕ್ಷಿಸುವ ದೇವರಾದ ಕರ್ತನೇ ಸ್ತೋತ್ರ. ಕುಗ್ಗಿದವರ ಬಾಧೆಯನ್ನು, ಗತಿ ಇಲ್ಲದವರ ನರಳುವಿಕೆಯನ್ನು ಕೇಳಿ ಅವರನ್ನು ಸುರಕ್ಷಿತವಾಗಿ ಇರಿಸುವಾತನೇ ಸ್ತೋತ್ರ. ಬಡವರ ಮೊರೆಗೆ ಲಕ್ಷ್ಯ ಕೊಡುವಾತನೇ ನಿಮಗೆ ಸ್ತೋತ್ರ. ಕಷ್ಟದಲ್ಲಿದ್ದ ದೀನರನ್ನು ಉನ್ನತ ಸ್ಥಿತಿಗೇರಿಸಿ ಕುರಿ ಹಿಂಡಿನಂತೆ ಹೆಚ್ಚಿಸಿದಾತನೇ ಸ್ತೋತ್ರ. ನಮ್ಮ ವಿಷಯವಾಗಿ ನುಡಿದಿರುವ ಕೇಡನ್ನು ಮನ ಮರುಗಿ ಮಾಡದಿರುವಾತನೇ ಸ್ತೋತ್ರ. ತನ್ನ ಕಾರುಣ್ಯವನ್ನು ಸತ್ಯತೆಯನ್ನು ತೋರ್ಪಡಿಸುವಾತನೇ ಸ್ತೋತ್ರ. ದೀನರ ಬಲಗಡೆ ನಿಂತು ಪ್ರಾಣ ಶಿಕ್ಷೆ ವಿಧಿಸುವವರ ಕೈಯಿಂದ ತಪ್ಪಿಸಿ ರಕ್ಷಿಸುವಾತನೇ ಸ್ತೋತ್ರ. ದೀನರನ್ನು ತಿಪ್ಪೆಯಿಂದ ಎತ್ತಿದಾತನೇ ನಿಮಗೆ ಸ್ತೋತ್ರ. ದೀನರನ್ನು ಪ್ರಭುಗಳ ಜೊತೆಯಲ್ಲಿ ಅವರ ಜನಾಧಿಪತಿಗಳೊಡನೆ ಅವರನ್ನು ಕುಳ್ಳರಿಸುವಾತನೇ ಸ್ತೋತ್ರ. ದೀನರ ಬಡವರ ನ್ಯಾಯವನ್ನು ಸ್ಥಾಪಿಸುವಾತನೇ ಸ್ತೋತ್ರ. ದಿಕ್ಕಿಲ್ಲದವರಿಗೆ ತಂದೆಯ ಆಗಿರುವಾತನೇ ನಿಮಗೆ ಸ್ತೋತ್ರ. ಅನಾಥರನ್ನು ಕೈ ಬಿಡದಾತನೇ ನಿಮಗೆ ಸ್ತೋತ್ರ. ವಿಧವೆಯರಿಗೆ ಸಹಾಯಕನಾಗಿರುವಾತನೇ ನಿಮಗೆ ಸ್ತೋತ್ರ. ದಿಕ್ಕಿಲ್ಲದವರಿಗೆ ನೀನೇ ದಿಕ್ಕಾಗಿರುವಾತನೇ ಸ್ತೋತ್ರ. ಗತಿಹೀನರ ಮೊರೆಯನ್ನು ಆಲಕ್ಷ್ಯ ಮಾಡದೆ ಅವನ ವಿಜ್ಞಾಪನೆಗಳನ್ನು ಕೇಳುವಾತನೇ ಸ್ತೋತ್ರ. ಅನಾಥರಿಗೂ ವಿಧವೆಯರಿಗೂ ಆಧಾರನಾಗಿರುವಾತನೇ ಸ್ತೋತ್ರ. ಪರದೇಶದವರನ್ನು ಕಾಪಾಡುವಾತನೇ ನಿಮಗೆ ಸ್ತೋತ್ರ. ಒಬ್ಬಂಟಿಗರನ್ನು ಸಂಸಾರಿಕರಾಗುವಂತೆ ಮಾಡುವಾತನೇ ಸ್ತೋತ್ರ. ನೀನು ದಯಾಪರನಾಗಿ ದರಿದ್ರರಿಗೆ ಬೇಕಾದದ್ದೆಲ್ಲವನ್ನು ಕೊಡುವಾತನೇ ನಿಮಗೆ ಸ್ತೋತ್ರ. ತನ್ನ ಸೇವಕರನ್ನು ಕನಿಕರಿಸುವಾತನೇ ನಿಮಗೆ ಸ್ತೋತ್ರ. ತನ್ನ ಸೇವಕನ ಹಿತವನ್ನು ಕೋರುವಾತನೇ ನಿಮಗೆ ಸ್ತೋತ್ರ. ಸೇವಕನ ಮಾತನ್ನು ಸ್ಥಾಪಿಸಿ ದೂತರ ಮಂತ್ರಾಲೋಚನೆಯನ್ನು ನೆರವೇರಿಸುವಾತನೇ ಸ್ತೋತ್ರ. ಸೇವಕರನ್ನು ಅಗ್ನಿ ಜ್ವಾಲೆಯನ್ನಾಗಿ ಮಾಡುವಾತನೇ ಸ್ತೋತ್ರ. ತನ್ನ ಸೇವಕನ ಪ್ರಾಣವನ್ನು ವಿಮೋಚಿಸುವಾತನೇ ಸ್ತೋತ್ರ. ನಿನ್ನ ಸೇವಕರನ್ನು ಪ್ರಸನ್ನ ಮುಖದಿಂದ ನೋಡಿ ಪ್ರೀತಿಯಿಂದ ರಕ್ಷಿಸುವಾತನೇ ಸ್ತೋತ್ರ. ಸತ್ಪುರುಷನ ಗತಿ ಸ್ಥಾಪಕನಾಗಿರುವಾತನೇ ನಿಮಗೆ ಸ್ತೋತ್ರ. ಒಳ್ಳೆ ಮನುಷ್ಯನು ಕೆಳಗೆ ಬಿದ್ದರೂ ಕೈ ಹಿಡಿದು ಅವನನ್ನು ಉದ್ಧಾರ ಮಾಡುವ ಕರ್ತನೇ ನಿಮಗೆ ಸ್ತೋತ್ರ. ಮನುಷ್ಯರ ಹೃದಯವನ್ನು ಅಂತರಿಂದ್ರಿಯವನ್ನು ಪರಿಶೋಧಿಸುವ ನೀತಿ ಸ್ವರೂಪನಾದ ದೇವರಾಗಿರುವಾತನಿಗೆ ಸ್ತೋತ್ರ. ದೇವರೇ ಯಥಾರ್ಥರನ್ನು ಕಾಪಾಡುವಾತನೇ ನಿಮಗೆ ಸ್ತೋತ್ರ. ನೀತಿವಂತರನ್ನು ಪರೀಕ್ಷಿಸುವಾತನೇ ನಿಮಗೆ ಸ್ತೋತ್ರ. ನೀತಿವಂತರ ಸಂಗಡ ಇರುವಾತನೇ ನಿಮಗೆ ಸ್ತೋತ್ರ. ನೀತಿವಂತರ ಕೂಗನ್ನು ಕೇಳಿ ಎಲ್ಲಾ ಕಷ್ಟಗಳಿಂದ ಅವರನ್ನು ಬಿಡಿಸುವಾತನೇ ಸ್ತೋತ್ರ. ನೀತಿವಂತರಿಗೆ ಸಂಭವಿಸುವ ಕಷ್ಟಗಳಿಂದ ಬಿಡಿಸುವಾತನೇ ಸ್ತೋತ್ರ. ನೀತಿವಂತರ ಎಲುಬುಗಳನ್ನೆಲ್ಲ ಕಾಪಾಡುವಾತನೇ ಸ್ತೋತ್ರ. ನೀತಿವಂತನು ದಿಕ್ಕಿಲ್ಲದೆ ಬಿದ್ದಿರದಂತೆ ಅವನ ಸಂತತಿಯವರು ಭಿಕ್ಷೆ ಬೇಡಿ ತಿನ್ನದಂತೆ ಮಾಡಿದಾತನೇ ಸ್ತೋತ್ರ. ನೀತಿವಂತರನ್ನು ಉದ್ಧರಿಸುವ ಕರ್ತನಾಗಿರುವಾತನೇ ಸ್ತೋತ್ರ. ನೀತಿವಂತರಿಗೆ ಸಹಾಯಕನಾಗಿ ಅವರನ್ನು ತಪ್ಪಿಸಿ ಬಿಡಿಸುವಾತನೇ ನಿಮಗೆ ಸ್ತೋತ್ರ. ನೀತಿವಂತರನ್ನು ಎಂದಿಗೂ ಕದಲಗೊಳಿಸದಿರುವಾತನೇ ಸ್ತೋತ್ರ. ನೀತಿವಂತರನ್ನು ಖರ್ಜೂರ ಮರದಂತೆ ಬೆಳೆಯ ಮಾಡಿ ಲೆಬನೋನಿನ ದೇವದಾರು ವೃಕ್ಷದ ಹಾಗೆ ವೃದ್ಧಿ ಮಾಡುವ ಕರ್ತನೇ ನಿಮಗೆ ಸ್ತೋತ್ರ. ನೀತಿವಂತರನ್ನು ಪ್ರೀತಿಸುವಾತನೇ ಸ್ತೋತ್ರ. ನೀತಿವಂತರು ಮುಪ್ಪಿನಲ್ಲಿ ಫಲಿಸಿ ಪುಷ್ಟಿಯಾಗಿದ್ದು ಶೋಭಿಸುವಂತೆ ಮಾಡುವಾತನೇ ನಿಮಗೆ ಸ್ತೋತ್ರ. ಸಜ್ಜನರ ಸಹಾಯಕನಾಗಿರುವಾತನೇ ನಿಮಗೆ ಸ್ತೋತ್ರ.
ಸದ್ಭಕ್ತರ ಜೀವಮಾನವನ್ನು ಲಕ್ಷಿಸುವಾತನೇ ಸ್ತೋತ್ರ. ಸದ್ಭಕ್ತರಿಗೆ ಎಲ್ಲಾ ಶುಭವನ್ನು ದಯಪಾಲಿಸುವಾತನೇ ಸ್ತೋತ್ರ. ದೀನರಿಗೆ ಆಧಾರವಾಗಿರುವ ಕರ್ತನೇ ನಿಮಗೆ ಸ್ತೋತ್ರ. ದೀನರನ್ನು ರಕ್ಷಣೆಯಿಂದ ಭೂಷಿಸುವಾತನಿಗೆ ಸ್ತೋತ್ರ. ದೀನರನ್ನು ತನ್ನ ವಿಧಿಗನುಗುಣವಾಗಿ ನಡೆಸುವಾತನೇ ಸ್ತೋತ್ರ. ದಾರಿ ತಪ್ಪಿದವರನ್ನು ಬೋಧಿಸಿ ಸನ್ಮಾರ್ಗದಲ್ಲಿ ನಡೆಸುವಾತನೇ ಸ್ತೋತ್ರ. ನಿನ್ನಲ್ಲಿ ಭಯಭಕ್ತಿಯುಳ್ಳವರಿಗೆ ನಿನ್ನ ಒಡಂಬಡಿಕೆಯ ಅನುಭವವನ್ನು ದಯಪಾಲಿಸುವಾತನಿಗೆ ಸ್ತೋತ್ರ. ತನ್ನ ಭಕ್ತರನ್ನು ಎಂದಿಗೂ ಕೈ ಬಿಡದ ಕರ್ತನೇ ನಿಮಗೆ ಸ್ತೋತ್ರ. ತನ್ನ ಭಕ್ತ ಜನರಿಗೆ ಸಮಾಧಾನ ವಾಕ್ಯವನ್ನು ಹೇಳುವಾತನಿಗೆ ಸ್ತೋತ್ರ. ಪರಿಶುದ್ಧ ಸಭೆಯಲ್ಲಿ ಭಯಂಕರನಾಗಿರುವಾತನಿಗೆ ಸ್ತೋತ್ರ. ತನ್ನ ಎಲ್ಲಾ ಪರಿವಾರದವರಿಗಿಂತ ಭೀಕರವಾಗಿರುವಾತನಿಗೆ ಸ್ತೋತ್ರ. ಕೆರೂಬಿಯರಿಂದಲೂ ಸೆರಾಫಿಯರಿಂದಲೂ ನಿತ್ಯವೂ ಸ್ತುತಿಸಲ್ಪಡುತ್ತಿರುವಾತನೇ ಸ್ತೋತ್ರ. ನನ್ನ ತಲೆಯನ್ನು ಎತ್ತುವಂತೆ ಮಾಡಿದಾತನಿಗೆ ಸ್ತೋತ್ರ. ನನ್ನ ಕೊಂಬನ್ನು ಕಾಡು ಕೋಣದ ಕೊಂಬಿನಂತೆ ಎತ್ತಿದಕ್ಕಾಗಿ ಸ್ತೋತ್ರ. ನನ್ನನ್ನು ಉನ್ನತ ಪ್ರದೇಶಗಳಲ್ಲಿ ನಿಲ್ಲಿಸುವಾತನೇ ಸ್ತೋತ್ರ. ನನ್ನನ್ನು ಕಾಪಾಡುವ ಕರ್ತನೇ ಸ್ತೋತ್ರ. ನನ್ನನ್ನು ಸುರಕ್ಷಿತವಾಗಿರುವಂತೆ ಕಾಪಾಡಿದಾತನೇ ಸ್ತೋತ್ರ. ನನ್ನ ಉದ್ಧಾರಕನೇ ಸ್ತೋತ್ರ. ನನಗೆ ಬೆಳಕನ್ನು ಕೊಡುವಾತನೇ ನಿಮಗೆ ಸ್ತೋತ್ರ. ನನ್ನ ಕತ್ತಲನ್ನು ಪರಿಹರಿಸುವಾತನೇ ನಿಮಗೆ ಸ್ತೋತ್ರ. ನನಗೆ ಶ್ರವಣ ಶಕ್ತಿಯನ್ನು ಅನುಗ್ರಹಿಸುವಾತನೇ ಸ್ತೋತ್ರ. ನನ್ನ ವಿಜ್ಞಾಪನೆಯನ್ನು ಕೇಳುವಾತನೇ ಸ್ತೋತ್ರ. ನನ್ನ ಗೋಳಾಟಕ್ಕೆ ಕಿವಿಗೊಡುವಾತನೇ ನಿಮಗೆ ಸ್ತೋತ್ರ. ನನ್ನ ಕಣ್ಣೀರನ್ನು ನಿನ್ನ ಬುದ್ದಲಿಯಲ್ಲಿ ಇಟ್ಟಿರುವಾತನೇ ಸ್ತೋತ್ರ. ನನ್ನ ಕಣ್ಣುಗಳನ್ನು ಕಣ್ಣೀರಿನಿಂದ ತಪ್ಪಿಸದಕ್ಕಾಗಿ ಸ್ತೋತ್ರ. ನನ್ನ ಕಾಲನ್ನು ಕೆಟ್ಟದ್ದರಿಂದ ತಪ್ಪಿಸಿದಾತನೇ ಸ್ತೋತ್ರ. ನನ್ನನ್ನು ನಾಶನದ ಗುಂಡಿಯಿಂದ ಎತ್ತಿ ಪೆಟ್ಟುಗಳಿಂದ ಗುಣಪಡಿಸಿದಾತನೇ ನಿಮಗೆ ಸ್ತೋತ್ರ. ನನ್ನ ಕಾಲುಗಳನ್ನು ಬಲೆಯಿಂದ ಬಿಡಿಸಿದಾತನೇ ಸ್ತೋತ್ರ. ನನ್ನ ಕಾಲನ್ನು ಜಿಂಕೆಯ ಕಾಲಿನಂತೆ ಚುರುಕುಗೊಳಿಸುವಾತನೇ ಸ್ತೋತ್ರ. ನನ್ನ ಕಾಲುಗಳಿಗೆ ವಿಶಾಲ ಸ್ಥಳವನ್ನು ಕೊಟ್ಟಾತನೇ ಸ್ತೋತ್ರ. ನನ್ನ ಮಾರ್ಗವನ್ನು ಸರಾಗ ಮಾಡುವಾತನೇ ಸ್ತೋತ್ರ. ನನ್ನನ್ನು ವಿಶಾಲ ಸ್ಥಳಕ್ಕೆ ಸೇರಿಸಿದಾತನೇ ನಿಮಗೆ ಸ್ತೋತ್ರ. ನೀನು ನನ್ನನ್ನು ಶತ್ರುಗಳ ಕೈ ಕೆಳಗೆ ಬೀಳಿಸದೆ ನಿರಾತಂಕ ಸ್ಥಾನದಲ್ಲಿ ನನ್ನನ್ನು ನಿಲ್ಲಿಸಿದಕ್ಕಾಗಿ ಸ್ತೋತ್ರ. ಇಕ್ಕಟ್ಟಿನಲ್ಲಿ ಮೊರೆ ಇಟ್ಟಾಗ ಸದುತ್ತರವನ್ನು ದಯಪಾಲಿಸಿದಾತನೇ ಸ್ತೋತ್ರ. ಎಲ್ಲಾ ಸಂಕಟಗಳಿಂದ ಬಿಡಿಸಿದಾತನೇ ನಿಮಗೆ ಸ್ತೋತ್ರ. ಬಲಾತ್ಕಾರಿಯಿಂದ ನನ್ನನ್ನು ರಕ್ಷಿಸುವಾತನೇ ಸ್ತೋತ್ರ. ಕೋಟೆ ಕೊತ್ತಲುಗಳುಳ್ಳ ನಗರಕ್ಕೆ ನನ್ನನ್ನು ಸೇರಿಸಿದಾತನೇ ಸ್ತೋತ್ರ. ನನಗೆ ಯುದ್ಧ ವಿದ್ಯೆಯನ್ನು ಕಲಿಸಿ ಕೊಟ್ಟಾತನೇ ಸ್ತೋತ್ರ. ನನ್ನ ಕೈಗಳಿಗೆ ಯುದ್ಧ ವಿದ್ಯೆಯನ್ನು, ನನ್ನ ಬೆರಳುಗಳಿಗೆ ಕಾಳಗವನ್ನು ಕಲಿಸಿಕೊಟ್ಟಾತನೇ ಸ್ತೋತ್ರ. ಕೈ ಹಿಡಿದು ನಡೆಯಲು ಕಲಿಸುವಾತನೇ ಸ್ತೋತ್ರ. ಹಾನಿಕರವಾದ ಕತ್ತಿಗೆ ತಪ್ಪಿಸುವಾತನೇ ಸ್ತೋತ್ರ. ಯುದ್ಧ ಸಮಯದಲ್ಲಿ ನನ್ನ ಶಿರಸ್ತ್ರಾಣವಾಗಿರುವಾತನೇ ಸ್ತೋತ್ರ. ನನ್ನನ್ನು ಮುಟ್ಟದಂತೆ ಸುರಕ್ಷಿತವಾಗಿ ಇಡುವಾತನೇ ಸ್ತೋತ್ರ. ಎದುರಾಳಿಗಳನ್ನು ಕುಗ್ಗಿಸಿ ನನಗೆ ಅಧೀನ ಮಾಡಿದಾತನೇ ಸ್ತೋತ್ರ. ನನಗೆ ಶೌರ್ಯವೆಂಬ ನಡುಕಟ್ಟನ್ನು ಬಿಗಿದಾತನೇ ಸ್ತೋತ್ರ. ದೇವರೇ, ನಿನ್ನ ಬಲವನ್ನು ಪ್ರಕಟಪಡಿಸುವಾತನೇ ಸ್ತೋತ್ರ. ನಿನ್ನನ್ನು ಪ್ರೀತಿಸುವುದು ಶಾಶ್ವತ ಪ್ರೇಮದಿಂದಲೇ ಆದ ಕಾರಣ ಮಮತೆಯಿಂದ ನಿನ್ನನ್ನು ಸೆಳೆದುಕೊಂಡೆನು ಎಂಬಾತನೇ ಸ್ತೋತ್ರ. ನಿನ್ನ ಕೃಪಾ ಕಟಾಕ್ಷದಿಂದ ನನಗೆ ದೊಡ್ಡಸ್ತಿಕೆಯನ್ನು ಉಂಟು ಮಾಡಿ ಮೇಲೆ ಎತ್ತಿದಾತನೇ ಸ್ತೋತ್ರ. ಜನಾಂಗಗಳಿಗೆ ದೊರೆಯಾಗುವಂತೆ ಮಾಡಿದಾತನೇ ಸ್ತೋತ್ರ. ಜನಾಂಗಗಳನ್ನು ನನಗೆ ಅಧೀನಪಡಿಸುವಾತನೇ ನಿಮಗೆ ಸ್ತೋತ್ರ.
ಜನರ ಕಲಹಗಳಿಗೆ ನನ್ನನ್ನು ತಪ್ಪಿಸುವಾತನೇ ನಿಮಗೆ ಸ್ತೋತ್ರ. ಮನುಷ್ಯರ ಒಳಸಂಚುಗಳಿಂದ ಹಾನಿ ಉಂಟಾಗದಂತೆ ಕಾಪಾಡಿದಾತನೇ ಸ್ತೋತ್ರ. ನನಗಾಗಿ ಶತ್ರುಗಳಿಗೆ ಪ್ರತಿದಂಡನೆಯನ್ನುಂಟು ಮಾಡಿದಾತನೇ ಸ್ತೋತ್ರ. ನನ್ನ ಕೆಡುಕಿಗೆ ಸಮಯ ನೋಡುವವರು ತಾವೇ ಕೇಡನ್ನು ಅನುಭವಿಸುವಂತೆ ಮಾಡಿದಾತನೇ ಸ್ತೋತ್ರ. ನನ್ನ ವಿರೋಧಿಗಳಿಗುಂಟಾದ ಶಿಕ್ಷೆಯನ್ನು ನಾನು ನೋಡುವಂತೆ ಮಾಡಿದಾತನೇ ಸ್ತೋತ್ರ. ನನ್ನ ಕೆಡುಕಿಗೆ ಪ್ರಯತ್ನಿಸಿದವರು ಆಶಾಭಂಗಪಟ್ಟು ಅವಮಾನ ಹೊಂದುವಂತೆ ಮಾಡಿದಾತನೇ ಸ್ತೋತ್ರ. ನನ್ನ ವೈರಿಗಳಿಗಿಂತ ನನ್ನನ್ನು ಬುದ್ಧಿವಂತನನ್ನಾಗಿ ಮಾಡಿದಾತನೇ ನಿಮಗೆ ಸ್ತೋತ್ರ. ನನಗೆ ಆಲೋಚನೆಗಳನ್ನು ಹೇಳಿಕೊಡುವಾತನೇ ಸ್ತೋತ್ರ. ಹಸಿರುಗಾವಲಲ್ಲಿ ನನ್ನನ್ನು ತಂಗಿಸಿದಾತನೇ ಸ್ತೋತ್ರ. ವಿಶ್ರಾಂತಿಕರವಾದ ನೀರುಗಳ ಬಳಿಗೆ ಬರಮಾಡಿದಾತನೇ ಸ್ತೋತ್ರ. ನನ್ನ ಪ್ರಾಣವನ್ನು ಉಜ್ಜೀವಿಸ ಮಾಡಿದಕ್ಕಾಗಿ ಸ್ತೋತ್ರ. ನನ್ನನ್ನು ತನ್ನ ಹೆಸರಿಗೆ ತಕ್ಕಂತೆ ನೀತಿ ಮಾರ್ಗದಲ್ಲಿ ನಡೆಸುವಾತನೇ ಸ್ತೋತ್ರ. ನಾನು ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗಲೂ ನೀನು ಹತ್ತಿರ ಇರುವುದಕ್ಕಾಗಿ ಸ್ತೋತ್ರ. ನಿನ್ನ ದೊಣ್ಣೆಯು ನಿನ್ನ ಕೋಲು ನನಗೆ ಧೈರ್ಯ ಕೊಡುವುದಕ್ಕಾಗಿ ಸ್ತೋತ್ರ. ವೈರಿಗಳ ಮುಂದೆಯೇ ನೀನು ನನಗೋಸ್ಕರ ಔತಣವನ್ನು ಸಿದ್ಧಪಡಿಸಿದಕ್ಕಾಗಿ ಸ್ತೋತ್ರ. ನನ್ನ ತಲೆಗೆ ತೈಲವನ್ನು ಹಚ್ಚಿಸುವಾತನೇ ಸ್ತೋತ್ರ. ನನ್ನ ಪಾತ್ರೆಯು ತುಂಬಿ ಹೊರ ಸೂಸುವಂತೆ ಮಾಡಿದಾತನೇ ಸ್ತೋತ್ರ. ನನ್ನನ್ನು ಹಿಂಬಾಲಿಸುವ ನಿನ್ನ ಶುಭಕ್ಕಾಗಿಯೂ ಕೃಪೆಗಾಗಿಯೂ ಸ್ತೋತ್ರ. ನಿನ್ನ ಕೃಪೆಯನ್ನು ನನ್ನ ದೃಷ್ಟಿಯಲ್ಲೇ ಇಟ್ಟುಕೊಂಡಿರುವುದಕ್ಕಾಗಿ ಸ್ತೋತ್ರ. ನನಗೆ ಸಹಾಯವು ಉಂಟಾದಕ್ಕಾಗಿ ನಿನಗೆ ಸ್ತೋತ್ರ. ನನ್ನ ಆಯುಷ್ಕಾಲವು ನಿನ್ನ ಕೈಯಲ್ಲಿರುವುದಕ್ಕಾಗಿ ಸ್ತೋತ್ರ. ಆಪತ್ಕಾಲದಲ್ಲಿ ನನ್ನನ್ನು ಗುಪ್ತ ಸ್ಥಳದಲ್ಲಿ ಅಡಗಿಸುವಾತನೇ ಸ್ತೋತ್ರ. ಮನುಷ್ಯರ ಒಳಸಂಚುಗಳಿಂದ ಹಾನಿಯುಂಟಾಗದಂತೆ ಅವರನ್ನು ನಿನ್ನ ಸಾನ್ನಿಧ್ಯದಲ್ಲಿಯೇ ಮರೆ ಮಾಡುವಾತನೇ ನಿಮಗೆ ಸ್ತೋತ್ರ. ನಾನು ಮೊರೆ ಇಡುವಾಗ ಹತ್ತಿರವಿರುವಾತನೇ ಸ್ತೋತ್ರ. ನನ್ನನ್ನು ಸ್ವಸ್ಥ ಮಾಡುವಾತನೇ ಸ್ತೋತ್ರ. ನನ್ನ ಪ್ರಾಣವನ್ನು ಪಾತಾಳದಿಂದಲೂ ಎತ್ತಿದಕ್ಕಾಗಿ ಸ್ತೋತ್ರ. ತಂದೆ ತಾಯಿಗಳು ತೊರೆದು ಬಿಟ್ಟರೂ ನನ್ನನ್ನು ಸೇರಿಸಿಕೊಳ್ಳುವ ಕರ್ತನೇ ಸ್ತೋತ್ರ. ನನ್ನ ಹೃದಯವನ್ನು ಧೈರ್ಯಪಡಿಸುವ ಕರ್ತನೇ ಸ್ತೋತ್ರ. ನನ್ನನ್ನು ಉದ್ಧರಿಸಿದಾತನೇ ಸ್ತೋತ್ರ. ನನ್ನನ್ನು ನಾಶನದ ಗುಂಡಿಯಿಂದ ಎತ್ತಿದಾತನೇ ಸ್ತೋತ್ರ. ಕೆಸರಿನೊಳಗಿಂದ ನನ್ನನ್ನು ತೆಗೆದು ಬಂಡೆಯ ಮೇಲೆ ನಿಲ್ಲಿಸಿದಾತನೇ ನಿಮಗೆ ಸ್ತೋತ್ರ. ಮರಣ ದ್ವಾರದೊಳಗೆ ಸೇರಿಸದೆ ನನ್ನನ್ನು ಉದ್ಧರಿಸುವಾತನೇ ಸ್ತೋತ್ರ. ನನ್ನ ಪ್ರಾಣವನ್ನು ಪಾತಾಳದಿಂದಲೂ ಎತ್ತಿದಾತನೇ ಸ್ತೋತ್ರ. ನನ್ನ ಪ್ರಾಣವನ್ನು ಪಾತಾಳದಿಂದ ತಪ್ಪಿಸಿದೆಯಲ್ಲ ಸ್ತೋತ್ರ. ನನ್ನ ಪ್ರಾಣವನ್ನು ಮರಣದಿಂದ ತಪ್ಪಿಸಿದಾತನೇ ಸ್ತೋತ್ರ. ನನ್ನ ಆತ್ಮಕ್ಕೆ ಬಲವನ್ನು ಕೊಟ್ಟು ನನ್ನನ್ನು ಧೈರ್ಯಪಡಿಸಿದಕ್ಕಾಗಿ ಸ್ತೋತ್ರ. ನನ್ನ ಆತ್ಮವನ್ನು ಎಲ್ಲಾ ಇಕ್ಕಟ್ಟಿನಿಂದ ತಪ್ಪಿಸಿ ಕಾಪಾಡುವಾತನೇ ಸ್ತೋತ್ರ. ನನ್ನ ಪಾಪವು ಪರಿಹಾರವಾದದಕ್ಕಾಗಿ ನಿಮಗೆ ಸ್ತೋತ್ರ. ನನ್ನ ಪಾಪವನ್ನು ಕ್ಷಮಿಸಿದಾತನೇ ನಿಮಗೆ ಸ್ತೋತ್ರ. ನನ್ನ ಅಪರಾಧಗಳನ್ನು ಎಣಿಸದೆ ಇರುವಾತನೇ ಸ್ತೋತ್ರ. ನನ್ನ ಪಾಪವನ್ನು ನನ್ನ ದೋಷವನ್ನು ಮನ್ನಿಸಿದಾತನೇ ಸ್ತೋತ್ರ. ನನ್ನ ಪಾಪಗಳನ್ನೆಲ್ಲ ನಿನ್ನ ಬೆನ್ನ ಹಿಂದೆ ಹಾಕಿಬಿಟ್ಟಾತನೇ ಸ್ತೋತ್ರ. ನನ್ನ ಎಲ್ಲಾ ಅಪರಾಧಗಳನ್ನು ಕ್ಷಮಿಸಿ ಸಮಸ್ತ ರೋಗಗಳನ್ನು ವಾಸಿ ಮಾಡಿದಕ್ಕಾಗಿ ಸ್ತೋತ್ರ. ನನ್ನ ಜೀವವನ್ನು ನಾಶದಿಂದ ತಪ್ಪಿಸುವಾತನೇ ಸ್ತೋತ್ರ. ಪ್ರೀತಿ ಕೃಪೆಗಳೆಂಬ ಕಿರೀಟದಿಂದ ನನ್ನನ್ನು ಶೃಂಗರಿಸಿದಕ್ಕಾಗಿ ಸ್ತೋತ್ರ. ಚೈತನ್ಯ ತೈಲದಿಂದ ನನ್ನನ್ನು ಅಭಿಷೇಕಿಸಿದಕ್ಕಾಗಿ ಸ್ತೋತ್ರ. ಶ್ರೇಷ್ಠ ವರಗಳಿಂದ ನನ್ನ ಆಶೆಯನ್ನು ಪೂರ್ತಿಗೊಳಿಸಿದಕ್ಕಾಗಿ ಸ್ತೋತ್ರ. ನನ್ನ ಬಾಯಲ್ಲಿ ದೇವರನ್ನು ಸ್ತುತಿಸಲು ನೂತನ ಕೀರ್ತನೆಯನ್ನು ಹುಟ್ಟಿಸಿದಾತನೇ ಸ್ತೋತ್ರ.
ನನಗೆ ಮರೆಯು ನಿರಾಪಾಯವಾಗಿಯೂ ನನ್ನನ್ನು ಕಾಯುವಾತನೇ ಸ್ತೋತ್ರ. ನನ್ನ ಗೋಳಾಟವನ್ನು ತಪ್ಪಿಸಿ ಸಂತೋಷದಿಂದ ಕುಣಿದಾಡುವಂತೆ ಮಾಡಿದಾತನೇ ಸ್ತೋತ್ರ. ನಾನು ಕಟ್ಟಿಕೊಂಡಿದ್ದ ಗೋಣಿ ತಟ್ಟನ್ನು ತೆಗೆದುಬಿಟ್ಟು ಹರ್ಷ ವಸ್ತ್ರವನ್ನು ನನಗೆ ಧಾರಣೆ ಮಾಡಿದಾತನೇ ನಿಮಗೆ ಸ್ತೋತ್ರ. ಮಮತೆಯ ಹಗ್ಗದಿಂದ ಸೆಳೆದುಕೊಂಡಾತನೇ ಸ್ತೋತ್ರ. ಕರ್ತನೆ, ನನಗೆ ಹಿತಚಿಂತಕನಾಗಿರುವುದಕ್ಕಾಗಿ ಸ್ತೋತ್ರ. ನಮ್ಮನ್ನು ಸ್ವೀಕಾರ ಮಾಡುವಾತನೇ ನಿಮಗೆ ಸ್ತೋತ್ರ. ನಮ್ಮನ್ನು ಉದ್ಧಾರ ಮಾಡುವಾತನೇ ನಿಮಗೆ ಸ್ತೋತ್ರ. ದೇವರೇ, ನನ್ನ ಸಂಗಡ ಇರುವುದಕ್ಕಾಗಿ ಸ್ತೋತ್ರ. ಭಯಂಕರ ಶೂರನಾಗಿ ನನ್ನ ಸಂಗಡ ಇರುವುದಕ್ಕಾಗಿ ಸ್ತೋತ್ರ. ಎಲ್ಲಾ ಭೀತಿಯಿಂದ ನನ್ನನ್ನು ತಪ್ಪಿಸಿದಾತನೇ ಸ್ತೋತ್ರ. ನನ್ನ ಇಷ್ಟಾರ್ಥಗಳನ್ನು ನೆರವೇರಿಸುವಾತನೇ ಸ್ತೋತ್ರ. ನಿನ್ನ ಎಡದ ಕೈ ನನಗೆ ತಲೆ ದಿಂಬಾಗಿ ಇರುವುದಕ್ಕೋಸ್ಕರ ಸ್ತೋತ್ರ. ಲೋಕವೆಲ್ಲ ನಿನ್ನನ್ನು ಹೊಗಳಿಕೊಂಡಾಡುವುದಕ್ಕಾಗಿ ಸ್ತೋತ್ರ. ನಿನ್ನ ಬಲಗೈಯಿಂದ ನನ್ನನ್ನು ತಬ್ಬಿಕೊಂಡು ಸಂತೋಷಪಡಿಸಿದಕ್ಕಾಗಿ ಸ್ತೋತ್ರ. ನಿನ್ನ ಬಲಗೈ ನೀತಿಯನ್ನು ನೆರವೇರಿಸಿದಕ್ಕಾಗಿ ಸ್ತೋತ್ರ. ನೀನು ನೀತಿ ನ್ಯಾಯಗಳನ್ನು ಪ್ರೀತಿಸುವವನಾಗಿದ್ದಿ, ಅದಕ್ಕಾಗಿ ಸ್ತೋತ್ರ. ಸತ್ಯಾನುಸಾರ ನುಡಿದು ನೆಟ್ಟನೆಯ ಮಾತುಗಳನ್ನಾಡುವಾತನೇ ಸ್ತೋತ್ರ. ನನ್ನ ನೀತಿಯನ್ನು ಉದಯದ ಬೆಳಕಿನಂತೆಯೂ ನನ್ನ ನ್ಯಾಯವನ್ನು ಮಧ್ಯಾಹ್ನದ ತೇಜಸ್ಸಿನಂತೆಯೂ ಪ್ರಕಾಶಗೊಳಿಸುವಾತನೇ ಸ್ತೋತ್ರ. ದೇವರೇ, ನನ್ನ ಹರಕೆಗಳಿಗೆ ಲಕ್ಷ್ಯ ಕೊಡುವಾತನೇ ಸ್ತೋತ್ರ. ನನ್ನ ಬಿನ್ನಹವನ್ನು ತಿರಸ್ಕರಿಸಲಿಲ್ಲವಾದದ್ದರಿಂದ ಸ್ತೋತ್ರ. ನನ್ನ ದೇವರು ನನಗೆ ಪ್ರಸನ್ನನಾಗಿ ಸಹಾಯ ಮಾಡುವುದಕ್ಕಾಗಿ ಸ್ತೋತ್ರ. ತಾಯಿಯ ಗರ್ಭದಲ್ಲಿ ನನ್ನನ್ನು ರೂಪಿಸಿ ಕಾಪಾಡಿದ ದೇವರಿಗೆ ಸ್ತೋತ್ರ. ನನ್ನನ್ನು ಅದ್ಭುತವಾಗಿಯೂ ವಿಚಿತ್ರವಾಗಿಯೂ ರಚಿಸಿದ್ದರಿಂದ ನಿಮಗೆ ಸ್ತೋತ್ರ. ನನ್ನ ಅಸ್ಥಿ ಪಂಜರವು ನಿನಗೆ ಮರೆಯಾಗಿಲ್ಲ, ಆದದರಿಂದ ನಿಮಗೆ ಸ್ತೋತ್ರ. ನಾನು ಇನ್ನೂ ಕೇವಲ ಪಿಂಡವಾಗಿ ಇರುವಾಗಲೇ ನಿನ್ನ ಕಣ್ಣುಗಳು ನನ್ನನ್ನು ನೋಡಿದಕ್ಕಾಗಿ ಸ್ತೋತ್ರ. ತಾಯಿ ಹೆತ್ತಂದಿನಿಂದ ನನ್ನ ಉದ್ಧಾರಕನಾಗಿರುವಾತನೇ ಸ್ತೋತ್ರ. ನಾನು ಹುಟ್ಟಿದಂದಿನಿಂದ ನಿನ್ನನ್ನೇ ಆತುಕೊಂಡಿದ್ದೇನೆ ಸ್ತೋತ್ರ. ದೇವರೇ, ಬಾಲ್ಯಾರಭ್ಯ ನನ್ನನ್ನು ಉಪದೇಶಿಸುತ್ತಾ ಬಂದಿರುವಾತನೇ ನಿಮಗೆ ಸ್ತೋತ್ರ. ನನ್ನ ನಿರೀಕ್ಷೆಯು ಭರವಸೆಯು ನೀನಾಗಿರುವಾತನೇ ಸ್ತೋತ್ರ. ನಾನು ದೇಶಭ್ರಷ್ಟನಾಗಿ ಅಲೆದಾಡಿದ್ದನ್ನು ಬಲ್ಲಾತನೇ ಸ್ತೋತ್ರ. ದೇವರೇ, ದೂರವಾಗಿರಬೇಡ. ದೇವರೇ, ಬೇಗ ಸಹಾಯ ಮಾಡುವಾತನೇ ಸ್ತೋತ್ರ. ನನ್ನ ಪಾದಗಳನ್ನು ಕದಲಗೊಳಿಸದಿರುವಾತನೇ ನಿಮಗೆ ಸ್ತೋತ್ರ. ನಿನ್ನ ಚಿತ್ತವನ್ನು ತಿಳಿಯಪಡಿಸಿ ನನ್ನನ್ನು ನಡೆಸಿ ತರುವಾಯ ಮಹಿಮೆಗೆ ಸೇರಿಸಿಕೊಳ್ಳುವಾತನೇ ಸ್ತೋತ್ರ. ತೂಕಡಿಸದೆ ನನ್ನನ್ನು ಕಾಯುವಾತನೇ ಸ್ತೋತ್ರ. ಹಗಲಲ್ಲಿ ಸೂರ್ಯನು ಇರುಳಲ್ಲಿ ಚಂದ್ರನು ನನ್ನನ್ನು ಬಾಧಿಸದಿರುವುದಕ್ಕಾಗಿ ಸ್ತೋತ್ರ. ಕರ್ತನು ನನ್ನನ್ನು ಎಲ್ಲಾ ಕೇಡಿನಿಂದ ತಪ್ಪಿಸುವಾತನಾಗಿರುವುದಕ್ಕಾಗಿ ಸ್ತೋತ್ರ. ನಾನು ಹೋಗುವಾಗಲೂ ಬರುವಾಗಲೂ ಇಂದಿನಿಂದ ಸದಾ ಕಾಲವು ನನ್ನನ್ನು ಕಾಪಾಡುವಾತನೇ ಸ್ತೋತ್ರ. ನನ್ನ ಪ್ರಾಣವನ್ನು ಕಾಯುವಾತನೇ ನಿಮಗೆ ಸ್ತೋತ್ರ. ನನ್ನ ನಡತೆಯೆಲ್ಲ ನಿನಗೆ ಗೋಚರವಾಗಿದೆಯಲ್ಲ, ಕರ್ತನೇ ಸ್ತೋತ್ರ. ನನಗೋಸ್ಕರ ಮುಂದೆ ಹೋಗುವಾತನೇ ಸ್ತೋತ್ರ. ಕರ್ತನೆ, ನೀನು ನನ್ನನ್ನು ಪರೀಕ್ಷಿಸಿ ತಿಳಿದುಕೊಂಡದಕ್ಕಾಗಿ ಸ್ತೋತ್ರ. ನಾನು ಕೂತುಕೊಳ್ಳುವುದು ಏಳುವುದು ನಿನಗೆ ಗೊತ್ತಿರುವುದಕ್ಕಾಗಿ ಸ್ತೋತ್ರ. ದೂರದಿಂದಲೇ ನನ್ನ ಆಲೋಚನೆಗಳನ್ನು ಬಲ್ಲಾತನಾಗಿರುವಾತನೇ ಸ್ತೋತ್ರ. ಕರ್ತನೆ, ನನ್ನ ನಾಲಿಗೆಯ ಮಾತುಗಳಲ್ಲಿ ನೀನು ಅರಿಯದೇ ಇರುವಂಥದ್ದು ಒಂದೂ ಇಲ್ಲ, ನಿನಗೆ ಸ್ತೋತ್ರ. ನಾನು ನಡೆಯುವುದನ್ನು ಮಲಗುವುದನ್ನು ಶೋಧಿಸಿ ಗ್ರಹಿಸಿಕೊಳ್ಳುವಾತನೇ ಸ್ತೋತ್ರ. ನಾನು ಇಕ್ಕಟ್ಟಿನ ದಾರಿಯಲ್ಲಿ ನಡೆಯುವಾಗ ನನ್ನನ್ನು ಚೈತನ್ಯಗೊಳಿಸುವಾತನೇ ಸ್ತೋತ್ರ.
ನನ್ನ ಆತ್ಮವು ಕುಂದಿ ಹೋದಾಗ ನನ್ನ ಮಾರ್ಗವನ್ನು ಬಲ್ಲಾತನೇ ನಿಮಗೆ ಸ್ತೋತ್ರ. ಸುತ್ತಲೂ ನನ್ನನ್ನು ಆವರಿಸಿ ನಿನ್ನ ಕೈಯನ್ನು ನನ್ನ ಮೇಲೆ ಇಟ್ಟಿರುವುದಕ್ಕಾಗಿ ಸ್ತೋತ್ರ. ನನ್ನನ್ನು ಕಠಿಣವಾಗಿ ಶಿಕ್ಷಿಸಿದ್ದಾಗ್ಯೂ ಮರಣಕ್ಕೆ ಒಪ್ಪಿಸದಿರುವುದಕ್ಕಾಗಿ ನಿಮಗೆ ಸ್ತೋತ್ರ. ಆತನು ನಮ್ಮನ್ನು ವೈರಿಗಳ ಹಲ್ಲುಗಳಿಗೆ ಕೊಳ್ಳೆ ಕೊಡಲಿಲ್ಲ. ಸ್ತೋತ್ರ. ನಾನು ಮೊರೆ ಇಟ್ಟಾಗ ಸದುತ್ತರವನ್ನು ದಯಪಾಲಿಸಿದಾತನೇ ನಿಮಗೆ ಸ್ತೋತ್ರ. ದೇವರೇ, ನಿನ್ನ ಸಂಕಲ್ಪಗಳು ನನ್ನ ಎಣಿಕೆಯಲ್ಲಿ ಎಷ್ಟು ಗೌರವವಾಗಿದೆ. ನಿಮಗೆ ಸ್ತೋತ್ರ. ನನ್ನ ಹೆಬ್ಬಾಗಿಲುಗಳ ಅಗುಳಿಗಳನ್ನು ಬಲಪಡಿಸಿದಾತನೇ ಸ್ತೋತ್ರ. ನನ್ನ ಪ್ರಾಂತದೊಳಗೆ ಸೌಭಾಗ್ಯವನ್ನು ಉಂಟು ಮಾಡುವಾತನೇ ಸ್ತೋತ್ರ. ತನ್ನ ಕೃಪೆಯನ್ನು ನಿರೀಕ್ಷಿಸುವ ಭಕ್ತರಲ್ಲಿ ಆನಂದ ಪಡುವಾತನೇ ಸ್ತೋತ್ರ. ಪ್ರಾರ್ಥನೆಯನ್ನು ನಿರಾಕರಿಸದೆ ನಮ್ಮ ಇಷ್ಟಾರ್ಥವನ್ನು ನೆರವೇರಿಸುವಾತನೇ ನಿಮಗೆ ಸ್ತೋತ್ರ. ದೀನಾವಸ್ಥೆಯಲ್ಲಿರುವಾಗ ನಮ್ಮನ್ನು ನೆನಪು ಮಾಡಿಕೊಂಡಾತನೇ ಸ್ತೋತ್ರ. ನಮ್ಮನ್ನು ನೆನಪು ಮಾಡಿಕೊಳ್ಳುವ ಕರ್ತನೇ ಸ್ತೋತ್ರ. ನಮ್ಮನ್ನು ಎದ್ದು ನಿಲ್ಲುವಂತೆ ಮಾಡುವಾತನೇ ಸ್ತೋತ್ರ. ಕುಗ್ಗಿಸಿದ ನೊಗವನ್ನು ಮುರಿದು ನಾವು ನೆಟ್ಟಗೆ ನಿಂತು ನಡೆಯುವಂತೆ ಮಾಡುವಾತನೇ ಸ್ತೋತ್ರ. ನಮ್ಮನ್ನು ನಿನ್ನ ಸನ್ನಿಧಿಯಲ್ಲಿ ಅತ್ಯಾನಂದ ಪಡಿಸಿದಾತನೇ ಸ್ತೋತ್ರ. ನಿನ್ನ ಸಂಭ್ರಮದಲ್ಲಿ ನಮಗೆ ಪಾನ ಮಾಡಿಸುವಾತನೇ ಸ್ತೋತ್ರ. ಪರಲೋಕದಿಂದ ಸಹಾಯ ಮಾಡಿ ನಿಂದಕರ ಬಾಯಿಗೆ ತಪ್ಪಿಸಿದಾತನೇ ಸ್ತೋತ್ರ. ನಮ್ಮ ವೈರಿಗಳನ್ನು ತುಳಿದು ಬಿಡುವಾತನೇ ಸ್ತೋತ್ರ. ಹಿಂಸಕರಿಂದ ಬಿಡಿಸಿದವರು, ಹಗೆಗಳಿಗೆ ಆಶಾಭಂಗ ಪಡಿಸಿದವನು ಆಗಿರುವಾತನೇ ನಿಮಗೆ ಸ್ತೋತ್ರ. ಬೆಳ್ಳಿಯನ್ನು ಪುಟಕ್ಕೆ ಹಾಕುವ ಮೇರೆಗೆ ನಮ್ಮನ್ನು ಶುದ್ಧಿ ಮಾಡಿದಾತನೇ ಸ್ತೋತ್ರ. ನಮ್ಮ ನೊಗವನ್ನು ಮುರಿದಾತನೇ ನಿಮಗೆ ಸ್ತೋತ್ರ. ಸಣ್ಣವರು ಮೊದಲುಗೊಂಡು ದೊಡ್ಡವರ ಪರ್ಯಂತ ಎಲ್ಲರನ್ನೂ ಆಶೀರ್ವದಿಸುವಾತನೇ ಸ್ತೋತ್ರ. ನಮ್ಮನ್ನು ನಮ್ಮ ಮಕ್ಕಳನ್ನು ಅಭಿವೃದ್ಧಿ ಪಡಿಸುವಾತನೇ ಸ್ತೋತ್ರ. ನಿನ್ನ ಸೇವಕರ ಮಕ್ಕಳು ಬಾಳುವರು, ಅದಕ್ಕಾಗಿ ಸ್ತೋತ್ರ. ನಿನ್ನ ಸೇವಕರ ಸಂತತಿಯವರನ್ನು ನಿನ್ನ ಸನ್ನಿಧಾನದಲ್ಲಿ ಸ್ಥಿರಪಡಿಸುವಾತನೇ ಸ್ತೋತ್ರ. ನಿನ್ನಲ್ಲಿ ಭಯಭಕ್ತಿಯುಳ್ಳವರ ಮೇಲೆ ನಿನ್ನ ದಯೆಯನ್ನು ಯುಗ ಯುಗಾಂತರಗಳವರೆಗೂ ಇರಿಸುವಾತನೇ ಸ್ತೋತ್ರ. ಭೂಮಿಯ ಮೇಲೆ ಆಕಾಶವು ಎಷ್ಟು ಉನ್ನತವೋ, ನಿನ್ನಲ್ಲಿ ಭಯಭಕ್ತಿಯುಳ್ಳವರ ಮೇಲೆ ನಿನ್ನ ಕೃಪೆಯು ಅಷ್ಟು ಅಪಾರವಾಗಿರುವುದಕ್ಕಾಗಿ ಸ್ತೋತ್ರ. ತಂದೆಯು ಮಕ್ಕಳನ್ನು ಕನಿಕರಿಸುವಂತೆ ನಿನ್ನಲ್ಲಿ ಭಯಭಕ್ತಿಯುಳ್ಳವರನ್ನು ಕನಿಕರಿಸುವಾತನೇ ಸ್ತೋತ್ರ. ನಮ್ಮ ಅಪರಾಧಗಳಿಗೆ ತಕ್ಕಂತೆ ದಂಡಿಸದೆ ಇರುವುದಕ್ಕಾಗಿ ಸ್ತೋತ್ರ. ನಮ್ಮ ಪಾಪಗಳಿಗೆ ಸರಿಯಾಗಿ ನಮ್ಮನ್ನು ಶಿಕ್ಷಿಸದಿರುವುದಕ್ಕಾಗಿ ನಿಮಗೆ ಸ್ತೋತ್ರ. ಪೂರ್ವಕ್ಕೂ ಪಶ್ಚಿಮಕ್ಕೂ ಎಷ್ಟು ದೂರವೋ ನಮ್ಮ ದ್ರೋಹಗಳನ್ನು ನಮ್ಮಿಂದ ತೆಗೆದು ಅಷ್ಟು ದೂರ ಮಾಡಿದಕ್ಕಾಗಿ ಸ್ತೋತ್ರ. ನಾವು ನಡೆಸಿದ್ದೆಲ್ಲವೂ ನೀನು ನಮಗೋಸ್ಕರ ನಡೆಸಿದ್ದಿ. ಸ್ತೋತ್ರ. ತನ್ನ ಜನರಿಗೆ, ತನ್ನ ಪ್ರಜೆಗೆ ಫಲ ಪರಾಕ್ರಮಗಳನ್ನು ದಯಪಾಲಿಸುವಾತನೇ ಸ್ತೋತ್ರ. ತನ್ನ ಜನರಿಗೆ ಸುಕ್ಷೇಮವನ್ನು ದಯಪಾಲಿಸುವಾತನೇ ಸ್ತೋತ್ರ. ತನ್ನ ಪ್ರಜೆಗೆ ಪ್ರಸನ್ನವಾಗುವಾತನೇ ನಿಮಗೆ ಸ್ತೋತ್ರ. ಆತನು ತನ್ನ ಪ್ರಜೆಗೋಸ್ಕರ ಘನದ ಕೊಂಬನ್ನು ಎಬ್ಬಿಸಿ ಇರುವುದಕ್ಕಾಗಿ ನಿಮಗೆ ಸ್ತೋತ್ರ. ತನ್ನ ಮಂದೆಯನ್ನು ವಿಚಾರಿಸುವಾತನೇ ನಿಮಗೆ ಸ್ತೋತ್ರ. ತನ್ನ ಮಂದೆಯನ್ನು ಯುದ್ಧದಲ್ಲಿ ಘನವಾದ ಕುದುರೆಯನ್ನಾಗಿ ನಿಲ್ಲಿಸುವಾತನೇ ಸ್ತೋತ್ರ. ಬಲವುಳ್ಳ ಕರ್ತನ ಧ್ವನಿಗಾಗಿ ಸ್ತೋತ್ರ. ಗಂಭೀರವಾದ ಕರ್ತನ ಧ್ವನಿಗಾಗಿ ನಿಮಗೆ ಸ್ತೋತ್ರ. ದೇವದಾರು ವೃಕ್ಷಗಳು ಮುರಿದು ಬಿಡುವ ನಿನ್ನ ಘರ್ಜನೆಗಾಗಿ ಸ್ತೋತ್ರ. ಮಿಂಚುಗಳನ್ನು ಥಳಥಳನೆ ಹೊಳೆಯ ಮಾಡುವ ನಿನ್ನ ಘರ್ಜನೆಗಾಗಿ ಸ್ತೋತ್ರ. ಅರಣ್ಯವನ್ನು ಕಂಪಿಸುವಂತೆ ಮಾಡುವ ಘರ್ಜನೆಗಾಗಿ ಸ್ತೋತ್ರ.
ಗರ್ಭದ ಜಿಂಕೆಗಳು ಈಯುವಂತೆ ಮಾಡುವ ಗರ್ಜನೆಗಾಗಿ ಸ್ತೋತ್ರ. ರಕ್ಷಿಸುವ ನಿನ್ನ ಭುಜ ಬಲಕ್ಕಾಗಿ, ಜಯ ಕೊಡುವ ನಿನ್ನ ಹಸ್ತಕ್ಕಾಗಿ ಸ್ತೋತ್ರ. ಪ್ರತಾಪವನ್ನು ತೋರ್ಪಡಿಸುತ್ತಾ ಭೂಮಿಯ ಎಲ್ಲಾ ಕಡೆಗಳಲ್ಲಿ ತನ್ನ ದೃಷ್ಟಿಯನ್ನು ಪ್ರಸರಿಸುವಾತನೇ ಸ್ತೋತ್ರ. ನಿನ್ನ ಮುಖ ಪ್ರಕಾಶಕ್ಕಾಗಿ ಸ್ತೋತ್ರ. ಬೆಟ್ಟಗಳಲ್ಲಿ ಕೊಳ್ಳೆ ಹೊಡೆಯುವ ತೇಜೋಮಯನೇ ಸ್ತೋತ್ರ. ಭೂಮಿ ಆಕಾಶಗಳಲ್ಲಿಯೂ ವ್ಯಾಪಿಸಿರುವಾತನೇ ಸ್ತೋತ್ರ. ಎಲ್ಲದರಲ್ಲಿಯೂ ವ್ಯಾಪಿಸಿ ಇರುವಾತನೇ ನಿಮಗೆ ಸ್ತೋತ್ರ. ತಾನು ಅಭಿಷೇಕಿಸಿದವರಿಗೆ ಆಶ್ರಯವೂ ದುರ್ಗವೂ ಆಗಿರುವಾತನಿಗೆ ಸ್ತೋತ್ರ. ನಂಬಿಗಸ್ತರನ್ನು ಕಾಪಾಡುವಾತನಿಗೆ ನಿಮಗೆ ಸ್ತೋತ್ರ. ತನ್ನನ್ನು ಪ್ರೀತಿಸುವವರನ್ನು ಕಾಪಾಡುವಾತನೇ ಸ್ತೋತ್ರ. ಎಲ್ಲರ ಹೃದಯಗಳನ್ನು ನಿರ್ಮಿಸಿದವನೇ ಸ್ತೋತ್ರ. ಪ್ರತಿಯೊಬ್ಬನಿಗೆ ಅವನವನ ಕೃತ್ಯಗಳಿಗೆ ತಕ್ಕ ಪ್ರತಿಫಲವನ್ನು ಕೊಡುವಾತನೇ ಸ್ತೋತ್ರ. ಕರ್ತನ ಭಯಭಕ್ತಿಯುಳ್ಳವರ ಸುತ್ತಲೂ ಆತನ ದೂತರು ದಂಡಿಳಿಸಿ ಕಾವಲಾಗಿದ್ದು ಕಾಪಾಡುವಾತನೇ ಸ್ತೋತ್ರ. ನಿನ್ನಲ್ಲಿ ಭಯಭಕ್ತಿಯುಳ್ಳವರಿಗೆ ಸಿಕ್ಕತಕ್ಕ ಬಾಧ್ಯತೆಯನ್ನು ನನಗೂ ದಯಪಾಲಿಸುವಾತನೇ ಸ್ತೋತ್ರ. ಮುರಿದ ಮನಸ್ಸುಳ್ಳವರಿಗೆ ನೆರವಾಗುವಾತನೇ ಸ್ತೋತ್ರ. ಕುಗ್ಗಿ ಹೋದವರನ್ನು ಉದ್ಧಾರ ಮಾಡುವಾತನೇ ಸ್ತೋತ್ರ. ನಮ್ಮ ಭೂಯಾತ್ರೆಯ ಕಾರ್ಯವನ್ನು ಸಾಗಿಸುವಾತನೇ ಸ್ತೋತ್ರ. ಸರ್ವಾಧಿಕಾರವು ದೇವರದೇ ಆಗಿರುವುದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆಯನ್ನು ಕೇಳುವಾತನೇ ಸ್ತೋತ್ರ. ನರರೆಲ್ಲರ ಪ್ರಾರ್ಥನೆಯನ್ನು ಕೇಳುವಾತನೇ ಸ್ತೋತ್ರ. ಎಲ್ಲರೂ ಅಡ್ಡಬಿದ್ದು ಎಲ್ಲರೂ ನಿನ್ನನ್ನು ದೇವರೆಂದು ಪ್ರತಿಜ್ಞೆ ಮಾಡುವರು, ಅದಕ್ಕಾಗಿ ಸ್ತೋತ್ರ. ನಿನ್ನ ಕಾರ್ಯ ಫಲದಿಂದ ಭೂಮಿಯು ತೃಪ್ತಿ ಹೊಂದುತ್ತದೆ, ಅದಕ್ಕಾಗಿ ಸ್ತೋತ್ರ. ಭೂಲೋಕವನ್ನು ನಿನ್ನ ಆಸ್ತಿಯಿಂದ ತುಂಬಿಸಿರುತ್ತಿ, ಅದಕ್ಕಾಗಿ ಸ್ತೋತ್ರ. ಭೂಮಿಯನ್ನು ನೂತನ ಪಡಿಸಿರುತ್ತಿ, ಅದಕ್ಕಾಗಿ ಸ್ತೋತ್ರ. ಭೂಮಿಯನ್ನು ಸಿದ್ಧ ಮಾಡಿ ಮನುಷ್ಯರಿಗೆ ಧಾನ್ಯವನ್ನು ಒದಗಿಸುತ್ತಿರುವಾತನೇ ಸ್ತೋತ್ರ. ನಮ್ಮ ದೇಶವನ್ನು ಕಟಾಕ್ಷಿಸಿ ಅದರ ಮೇಲೆ ಮಳೆ ಸುರಿಸಿ ಹದಗೊಳಿಸುವಾತನೇ ಸ್ತೋತ್ರ. ಭೂಮಿಯ ಬೆಳೆಯನ್ನು ವೃದ್ಧಿಪಡಿಸುವಾತನೇ ಸ್ತೋತ್ರ. ಭೂಮಿಯನ್ನೆಲ್ಲ ನಿನ್ನ ಕೃಪೆಯಿಂದ ತುಂಬಿಸುವಾತನೇ ಸ್ತೋತ್ರ. ಪರಾತ್ಪರನ ಭುಜಬಲದಿಂದ ಪ್ರಕಟವಾದ ವರ್ಷಗಳನ್ನು ಜ್ಞಾಪಿಸಿಕೊಂಡು ಸ್ತುತಿಸುವೆನು, ಸ್ತೋತ್ರ. ನೀನು ಹಾದು ಹೋಗುವ ಮಾರ್ಗದಲ್ಲೆಲ್ಲ ಕೃಪೆಯಿಂದ ಸಂವತ್ಸರಕ್ಕೆ ಕಿರೀಟವನ್ನು ಇಟ್ಟಿರುವಾತನೇ ಸ್ತೋತ್ರ. ಹಾದು ಹೋಗುವ ಮಾರ್ಗದಲ್ಲೆಲ್ಲ ಸಮೃದ್ಧಿಕರವಾದ ವೃಷ್ಟಿಯನ್ನು ಸುರಿಸುವಾತನೇ ಸ್ತೋತ್ರ. ನಿನ್ನ ಬಳಿಯಲ್ಲಿ ಜೀವ ಬುಗ್ಗೆ ಉಂಟಲ್ಲ, ಅದಕ್ಕಾಗಿ ಸ್ತೋತ್ರ. ನಿನ್ನ ನ್ಯಾಯವು ಮಹಾಸಾಗರದಂತೆ ಇರುವುದಕ್ಕಾಗಿ ಸ್ತೋತ್ರ. ನಿನ್ನ ಆಲೋಚನೆಗಳು ಅಶೋಧ್ಯವಾಗಿವೆ, ಅದಕ್ಕಾಗಿ ಸ್ತೋತ್ರ. ಅಪಾರವಾದ ನಿನ್ನ ಮಹತ್ವಕ್ಕಾಗಿ ನಿಮಗೆ ಸ್ತೋತ್ರ. ನಾವು ನಮ್ಮ ನಿವಾಸಗಳಲ್ಲಿ ವಾಸಿಸುವಂತೆ ಮಾಡುವಾತನೇ ನಿಮಗೆ ಸ್ತೋತ್ರ. ಶ್ರೇಷ್ಠವಾದ ನಿನ್ನ ಕೃತ್ಯಗಳಿಗಾಗಿ ಸ್ತೋತ್ರ. ಭೂಮಿಯ ಆಕಾಶದಲ್ಲಿ ಮೆರೆಯುತ್ತಿರುವ ನಿನ್ನ ಪ್ರಭಾವಕ್ಕಾಗಿ ಸ್ತೋತ್ರ. ಆಕಾಶದಷ್ಟು ಉನ್ನತವಾದ ನಿನ್ನ ಪ್ರೀತಿಗಾಗಿ ಸ್ತೋತ್ರ. ಮೇಘ ಮಾರ್ಗವನ್ನು ಮುಟ್ಟುವ ನಿನ್ನ ನಂಬಿಗಸ್ತಿಕೆಗಾಗಿ ಸ್ತೋತ್ರ. ಮಾನವರು ಆಶ್ರಯಿಸಿಕೊಳ್ಳುವ ನಿನ್ನ ರೆಕ್ಕೆಗಳ ಮರೆಗಾಗಿ ಸ್ತೋತ್ರ. ಸಹಸ್ರಾರು ಲಕ್ಷಾಂತರ ರಥಗಳುಳ್ಳಾತನೇ ಸ್ತೋತ್ರ. ಮೋಡಗಳನ್ನು ವಾಹನವನ್ನಾಗಿ ಮಾಡಿಕೊಂಡು ವಾಯುವಿನ ರೆಕ್ಕೆಗಳ ಮೇಲೆ ಸಂಚರಿಸುವಾತನೇ ಸ್ತೋತ್ರ. ಆಕಾಶವನ್ನು ಗೂಡಾರದಂತೆ ಎತ್ತಿ ಹರಡಿದಾತನೇ ಸ್ತೋತ್ರ. ನಕ್ಷತ್ರಗಳ ಸಂಖ್ಯೆಗಳನ್ನು ಗೊತ್ತು ಮಾಡಿ ಪ್ರತಿಯೊಂದಕ್ಕೆ ಹೆಸರಿಟ್ಟಾತನೇ ಸ್ತೋತ್ರ. ಅಪರಿಮಿತವಾದ ನಿನ್ನ ಜ್ಞಾನಕ್ಕಾಗಿ ಸ್ತೋತ್ರ. ಅಪಾರವಾದ ನಿನ್ನ ಸೌಖ್ಯಕ್ಕಾಗಿ ಸ್ತೋತ್ರ.
ನಿನ್ನ ಸೌಂದರ್ಯವು ದೊಡ್ಡದು ಕರ್ತನೆ, ಅದಕ್ಕಾಗಿ ಸ್ತೋತ್ರ. ಕೃಪಾಪೂರ್ಣನಾದ ಕರ್ತನೆ, ನಿನಗೆ ಸ್ತೋತ್ರ. ನಿನ್ನ ಕೃಪೆಯು ದೊಡ್ಡದು ಕರ್ತನೆ, ಸ್ತೋತ್ರ. ಹಗಲಲ್ಲಿ ನಿನ್ನ ಪ್ರೀತಿಯನ್ನು ನನಗೆ ಅನುಗ್ರಹಿಸುವ ಕರ್ತನೆ, ಸ್ತೋತ್ರ. ಜೀವಕ್ಕಿಂತಲೂ ಅಪಾರವಾದ ನಿನ್ನ ಪ್ರೇಮಾನುಭವಕ್ಕಾಗಿ ಸ್ತೋತ್ರ. ಕೃಪೆಯನ್ನು ಘನವನ್ನು ಅನುಗ್ರಹಿಸುವ ಕರ್ತನೆ, ಸ್ತೋತ್ರ. ದೇವರೇ, ನಿನ್ನ ಪ್ರೀತಿ ಎಷ್ಟೋ ಅಮೂಲ್ಯವಾದದ್ದು, ಅದಕ್ಕಾಗಿ ಸ್ತೋತ್ರ. ಶಾಶ್ವತವಾಗಿರುವ ನಿನ್ನ ಕೃಪೆಗಾಗಿ ಸ್ತೋತ್ರ. ನಮ್ಮನ್ನು ಉಳಿಸಿರುವ ಕರ್ತನ ಕರುಣೆಗಾಗಿ ಸ್ತೋತ್ರ. ದಿನ ದಿನವೂ ಹೊಸದಾಗಿ ಒದಗುವ ನಿನ್ನ ಕೃಪೆಗಾಗಿ ಸ್ತೋತ್ರ. ಪ್ರೀತಿ ಕೃಪೆಗಳೆಂಬ ಕಿರೀಟದಿಂದ ನನ್ನನ್ನು ಶೃಂಗರಿಸುವವನೇ, ಸ್ತೋತ್ರ. ನೀನು ಮಾಡಿದ ಉಪಕಾರಗಳಿಗೆ ನಿಮಗೆ ಸ್ತೋತ್ರ. ಮಹಿಮಾ ಪ್ರಭಾವಗಳಿಂದ ಭೂಷಿತನಾಗಿರುವ ಕರ್ತನೆ, ಸ್ತೋತ್ರ. ರಾಜ್ಯಾಧಿಕಾರವನ್ನು ಮಹಿಮೆ ವಸ್ತ್ರವನ್ನು ಧರಿಸಿರುವ ಕರ್ತನೆ, ಸ್ತೋತ್ರ. ಬೆಳಕನ್ನು ವಸ್ತ್ರದಂತೆ ಹೊದ್ದುಕೊಂಡಿರುವಾತನೇ, ಸ್ತೋತ್ರ. ಗಾಳಿಯನ್ನು ದೂತರನ್ನಾಗಿ ಮಾಡಿಕೊಂಡಿರುವಾತನೇ, ಸ್ತೋತ್ರ. ನಿನ್ನ ಕೃಪೆಗೋಸ್ಕರವು ನೀನು ಮಾನವರಿಗಾಗಿ ನಡೆಸಿದ ಅದ್ಭುತ ಕಾರ್ಯಕ್ಕಾಗಿ ಸ್ತೋತ್ರ. ಬಾಯಾರಿದವರ ಆಶೆಯನ್ನು ಪೂರೈಸಿದಾತನೇ, ಸ್ತೋತ್ರ. ವಾಕ್ಯವನ್ನು ಕಳುಹಿಸಿ ಅವರನ್ನು ಗುಣಪಡಿಸಿದಾತನೇ, ಸ್ತೋತ್ರ. ನಿನ್ನ ಧರ್ಮಶಾಸ್ತ್ರದ ಅದ್ಭುತಗಳನ್ನು ಕಂಡುಕೊಳ್ಳುವಂತೆ ಮಾಡಿದಾತನೇ, ಸ್ತೋತ್ರ. ಅನಾಥರನ್ನು ಕರುಣಿಸುವ ದೇವರೇ, ಸ್ತೋತ್ರ. ನಿನ್ನ ವಾಕ್ಯವನ್ನು ನಂಬುವಂತೆ ನಿರೀಕ್ಷೆ ಹುಟ್ಟಿಸಿದಾತನೇ, ಸ್ತೋತ್ರ. ನಿನ್ನ ನುಡಿಯು ನನ್ನನ್ನು ಚೈತನ್ಯಗೊಳಿಸುವಂತೆ ಮಾಡಿದಾತನೇ, ಸ್ತೋತ್ರ. ನಿನ್ನ ವಾಗ್ದಾನಕ್ಕೆ ತಕ್ಕಂತೆ ನಿನ್ನ ಸೇವಕನಿಗೆ ಮಹೋಪಕಾರಿಯಾಗಿದ್ದಿ, ಸ್ತೋತ್ರ. ನಿನ್ನ ವಾಕ್ಯವು ನನ್ನ ಕಾಲಿಗೆ ದೀಪವು ನನ್ನ ದಾರಿಗೆ ಬೆಳಕು ಆಗಿರುವುದಕ್ಕಾಗಿ ಸ್ತೋತ್ರ. ನಿನ್ನ ವಾಕ್ಯ ವಿವರಣೆಯಿಂದ ಯುಕ್ತಿಹೀನರಿಗೆ ಜ್ಞಾನೋದಯವಾಗುವುದಕ್ಕೋಸ್ಕರ ಸ್ತೋತ್ರ. ನಿನ್ನ ನುಡಿಯು ಪರಿಶುದ್ಧವಾಗಿ ಇರುವುದಕ್ಕೆ ಸ್ತೋತ್ರ. ನಿನ್ನ ವಾಕ್ಯಗಳು ನನ್ನ ಹರ್ಷವು ನನ್ನ ಹೃದಯಾನಂದವು ಆಗಿರುವುದಕ್ಕಾಗಿ ಸ್ತೋತ್ರ. ನಿನ್ನ ವಾಕ್ಯವು ಯಥಾರ್ಥವಾಗಿ ಇರುವುದಕ್ಕೆ ಸ್ತೋತ್ರ. ನಿನ್ನ ಕೃತ್ಯಗಳನ್ನೆಲ್ಲ ನಂಬಿಕೆಯಾಗಿ ಇರುವುದಕ್ಕಾಗಿ ಸ್ತೋತ್ರ. ನೀನು ಭಯಂಕರವಾದ ಮಹತ್ ಕಾರ್ಯಗಳನ್ನು ಮಾಡುವುದಕ್ಕೆ ಸ್ತೋತ್ರ. ನೀತಿಗನುಸಾರವಾಗಿ ನಮಗೆ ಸದುತ್ತರವನ್ನು ದಯಪಾಲಿಸುವವನಾಗಿರುವುದಕ್ಕಾಗಿ ಸ್ತೋತ್ರ. ನಿನ್ನ ಕೋಪವು ಕ್ಷಣ ಮಾತ್ರವೇ, ಸ್ತೋತ್ರ. ನಿನ್ನ ಅನುಗ್ರಹವು ಜೀವಮಾನವೆಲ್ಲ ಇರುವುದು, ಅದಕ್ಕಾಗಿ ಸ್ತೋತ್ರ. ನಿತ್ಯವು ಕೋಪದಿಂದ ಇರುವವನಲ್ಲ, ಅದಕ್ಕಾಗಿ ಸ್ತೋತ್ರ. ನೀನು ಯಾವಾಗಲೂ ತಪ್ಪು ಹುಡುಕುವವನಲ್ಲ, ಅದಕ್ಕಾಗಿ ಸ್ತೋತ್ರ. ಐಗುಪ್ತ್ಯರ ಚೊಚ್ಚಲಾದವುಗಳನ್ನು ಸಂಹರಿಸಿದ ದೇವರಿಗೆ ಸ್ತೋತ್ರ. ಸಮುದ್ರವನ್ನು ಒಣಗಿಸಿ ಒಣ ನೆಲವನ್ನಾಗಿ ಮಾರ್ಪಡಿಸಿದಾತನೇ, ಸ್ತೋತ್ರ. ಸಮುದ್ರವನ್ನು ಛೇದಿಸಿ ಜಲರಾಶಿಗಳ ಮೇಲೆ ತಿಮಿಂಗಲಗಳ ತಲೆಯನ್ನು ಜಜ್ಜಿ ಬಿಟ್ಟಾತನೇ, ಸ್ತೋತ್ರ. ಲಿವ್ಯಾತನ ಶಿರಖಂಡನ ಮಾಡಿ ಅಡವಿಯ ಮೃಗಕ್ಕೆ ತಿನ್ನ ಕೊಟ್ಟಾತನೇ, ಸ್ತೋತ್ರ. ಬುಗ್ಗೆ ಹಳ್ಳಗಳನ್ನು ಉಕ್ಕಿಸಿದಾತನೇ, ನಿಮಗೆ ಸ್ತೋತ್ರ. ಮಹಾನದಿಗಳನ್ನು ಒಣಗಿಸಿ ಬಿಟ್ಟಾತನೇ, ಸ್ತೋತ್ರ. ಕಡಲನ್ನೇ ಸೀಳಿ ದಾರಿ ಮಾಡಿದಾತನೇ, ಸ್ತೋತ್ರ. ಹಗಲು ಮೋಡಗಳಿಂದಲೂ ഇരുಳು ಬೆಂಕಿಯ ಬೆಳಕಿನಿಂದಲೂ ಅವರನ್ನು ಕರೆದೊಯ್ದಾತನೇ, ಸ್ತೋತ್ರ. ಮರಳು ಕಾಡಿನ ಬಂಡೆಯನ್ನು ಸೀಳಿ ಬುಗ್ಗೆಯಿಂದ ನೀರನ್ನು ಚಿಮ್ಮುವಂತೆ ಮಾಡಿ ಅವರಿಗೆ ನೀರನ್ನು ದಯಪಾಲಿಸಿದಾತನೇ, ಸ್ತೋತ್ರ. ಮಾರ ಎಂಬಲ್ಲಿನ ನೀರನ್ನು ಮಧುರ ಮಾಡಿದಾತನೇ, ಸ್ತೋತ್ರ. ದೇವದೂತರ ಆಹಾರ ಮನ್ನವನ್ನು ಕೊಟ್ಟಾತನೇ, ಸ್ತೋತ್ರ. ಪಾರೋಹನ ಸೈನ್ಯವನ್ನು ಕೆಂಪು ಸಮುದ್ರದಲ್ಲಿ ಕೆಡವಿ ಬಿಟ್ಟಾತನೇ, ನಿಮಗೆ ಸ್ತೋತ್ರ.
ಯರಿಕೋ ಪಟ್ಟಣದ ಕೋಟೆಯ ಗೋಡೆಯನ್ನು ಕೆಡವಿ ಬಿಟ್ಟಾತನೇ ನಿಮಗೆ ಸ್ತೋತ್ರ. ದೊಡ್ಡ ಅರಸನನ್ನು ಹೊಡೆದು ಹಾಕಿದಾತನೇ ಸ್ತೋತ್ರ. ಕತ್ತೆಯ ಬಾಯನ್ನು ತೆರೆದಾತನೇ ನಿಮಗೆ ಸ್ತೋತ್ರ. ಸೂರ್ಯನನ್ನು ಗಿಬ್ಯೋನಿನಲ್ಲೂ ಚಂದ್ರನನ್ನು ಅಯ್ಯಾಲೋನ್ ತಗ್ಗಿನಲ್ಲೂ ನಿಲ್ಲಿಸಿದಾತನೇ ಸ್ತೋತ್ರ. ನಿವಾಸಿಗಳ ದುಷ್ಟತನಕ್ಕಾಗಿ ನದಿಗಳನ್ನು ಅರಣ್ಯವಾಗುವಂತೆ ಮಾಡಿದಾತನೇ ಸ್ತೋತ್ರ. ಬುಗ್ಗೆಗಳನ್ನು ಒಣ ನೆಲವನ್ನಾಗಿಯೂ ಮಾಡುವಾತನೇ ಸ್ತೋತ್ರ. ಫಲಭೂಮಿಯನ್ನು ಉಪ್ಪು ನೆಲವಾಗುವಂತೆ ಮಾಡಿದಾತನೇ ಸ್ತೋತ್ರ. ಅರಣ್ಯವನ್ನು ಕೆರೆಯನ್ನಾಗಿಯೂ ಒಣ ನೆಲವನ್ನು ಬುಗ್ಗೆಯನ್ನಾಗಿಯೂ ಮಾಡಿದಾತನೇ ಸ್ತೋತ್ರ. ಬಂಡೆಯನ್ನು ಕೆರೆಯನ್ನಾಗಿ ಮಾಡಿದಾತನೇ ನಿಮಗೆ ಸ್ತೋತ್ರ. ಶಿಲೆಯನ್ನು ಬುಗ್ಗೆಯನ್ನಾಗಿ ಮಾರ್ಪಡಿಸಿದಾತನೇ ಸ್ತೋತ್ರ. ಹಸಿದವರ ನಿವಾಸವನ್ನು ನೆಲೆಗೊಳಿಸಿ ಪಟ್ಟಣವನ್ನು ಕಟ್ಟುವಂತೆ ಮಾಡಿದಾತನೇ ನಿಮಗೆ ಸ್ತೋತ್ರ. ಬಂಜೆಯು ಮಕ್ಕಳೊಂದಿಗೆ ಸಂತೋಷದಿಂದ ವಾಸಿಸುವಂತೆ ಮಾಡುವಾತನೇ ಸ್ತೋತ್ರ. ಬಿದ್ದು ಹೋದದ್ದನ್ನು ಕಟ್ಟುವಾತನೇ ನಿಮಗೆ ಸ್ತೋತ್ರ. ಹಾಳಾದದ್ದನ್ನು ಬೆಳೆಸುವಾತನೇ ನಿಮಗೆ ಸ್ತೋತ್ರ. ತಪ್ಪಿಸಿಕೊಂಡದ್ದನ್ನು ಹುಡುಕುವಾತನೇ ನಿಮಗೆ ಸ್ತೋತ್ರ. ದುರ್ಬಲವಾದದ್ದನ್ನು ಬಲಗೊಳಿಸುವಾತನೇ ಸ್ತೋತ್ರ. ಓಡಿಸಿದ್ದನ್ನು ಮಂದೆಗೆ ಸೇರಿಸುವಾತನೇ ನಿಮಗೆ ಸ್ತೋತ್ರ. ಮುರಿದ ಅಂಗವನ್ನು ಕಟ್ಟುವಾತನೇ ನಿಮಗೆ ಸ್ತೋತ್ರ. ಗಾಳಿಯಲ್ಲಿ ಮರೆಯಂತೆಯೂ ಇರುವಾತನೇ ಸ್ತೋತ್ರ. ನೀರಿನ ಕಾಲುವೆಗಳ ಪ್ರಕಾರ ಇರುವಾತನೇ ಸ್ತೋತ್ರ. ಅತಿವೃಷ್ಟಿಯಲ್ಲಿ ಆವರಣದ ಹಾಗೆ ಇರುವಾತನೇ ಸ್ತೋತ್ರ. ಕುರುಡರಿಗೆ ಕಣ್ಣು ಕೊಡುವಾತನೇ ನಿಮಗೆ ಸ್ತೋತ್ರ. ಬೆಂಗಾಡಿನಲ್ಲಿ ದೊಡ್ಡ ಬಂಡೆಯ ನೆರಳಿನೋಪಾದಿಯಲ್ಲಿ ಇರುವಾತನೇ ಸ್ತೋತ್ರ. ಸೋತವನಿಗೆ ತ್ರಾಣವನ್ನು ಕೊಡುವಾತನೇ ಸ್ತೋತ್ರ. ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುವಾತನೇ ಸ್ತೋತ್ರ. ಬತ್ತಿದ ಭೂಮಿಯಲ್ಲಿ ಮಳೆಗರೆದು ದಾಹ ಉಳ್ಳವನ ಮೇಲೆ ತಣ್ಣೀರನ್ನು ಹೊಯ್ಯುವಾತನೇ ಸ್ತೋತ್ರ. ಒಣ ನೆಲದಲ್ಲಿ ಕಾಲುವೆಗಳನ್ನು ಹರಿಸುವಾತನೇ ಸ್ತೋತ್ರ. ಎಲ್ಲರನ್ನು ಕರುಣಿಸುವಾತನೇ ಸ್ತೋತ್ರ. ಎಲ್ಲಾ ಜೀವಿಗಳಿಗೆ ಆಹಾರವನ್ನು ತಕ್ಕ ಸಮಯದಲ್ಲಿ ಕೊಡುವಾತನೇ ನಿಮಗೆ ಸ್ತೋತ್ರ. ಬಿತ್ತುವವನಿಗೆ ಬೀಜವನ್ನು ಉಣ್ಣುವವನಿಗೆ ಆಹಾರವನ್ನು ಕೊಡುವಾತನೇ ಸ್ತೋತ್ರ. ಹಸಿದವನಿಗೆ ಆಹಾರವನ್ನು ಕೊಡುವಾತನೇ ಸ್ತೋತ್ರ. ತನ್ನಲ್ಲಿ ಭಯಭಕ್ತಿಯುಳ್ಳವರಿಗೆ ಆಹಾರವನ್ನು ಕೊಡುವಾತನೇ ಸ್ತೋತ್ರ. ತನ್ನಲ್ಲಿ ಭಯಭಕ್ತಿಯುಳ್ಳವರಿಗೆ ಇಷ್ಟವನ್ನು ನೆರವೇರಿಸುವಾತನೇ ಸ್ತೋತ್ರ. ತನ್ನ ಪ್ರಿಯರಿಗೆ ನಿದ್ರೆಯಲ್ಲಿಯೂ ಆಹಾರ ಕೊಡುವಾತನೇ ಸ್ತೋತ್ರ. ತನ್ನನ್ನು ಪ್ರೀತಿಸುವವರೆಲ್ಲರನ್ನು ಕಾಪಾಡುವಾತನೇ ಸ್ತೋತ್ರ. ಸಾಧು ಜನರನ್ನು ಕಾಪಾಡುವಾತನೇ ನಿಮಗೆ ಸ್ತೋತ್ರ. ಯಥಾರ್ಥವಾಗಿ ಮೊರೆ ಇಡುವವರಿಗೆ ಹತ್ತಿರವಾಗಿರುವಾತನೇ ಸ್ತೋತ್ರ. ನೀತಿಯುಳ್ಳ ನಿನ್ನ ಮಾರ್ಗಗಳಿಗಾಗಿ ನಿಮಗೆ ಸ್ತೋತ್ರ. ಎಲ್ಲಾ ಕಾರ್ಯಗಳಲ್ಲಿ ಕೃಪೆ ತೋರಿಸುವಾತನೇ ಸ್ತೋತ್ರ. ನಮ್ಮ ಹೆಸರನ್ನು ಹಿಡಿದು ಕರೆಯುವ ಇಸ್ರಾಯೇಲ್ಯರ ದೇವರೇ ಸ್ತೋತ್ರ. ಕಬ್ಬಿಣದ ಅಗುಳಿಗಳನ್ನು ಮುರಿದು ಬಿಡುವಾತನೇ ಸ್ತೋತ್ರ. ಆಸ್ತಿ ಪಾಸ್ತಿಗಳನ್ನು ಗುಪ್ತ ಸ್ಥಳಗಳಲ್ಲಿ ಮರೆ ಮಾಡಿದ ನಿಧಿ ನಿಕ್ಷೇಪಗಳನ್ನು ಕೊಡುವಾತನೇ ಸ್ತೋತ್ರ. ಯೆರೂಸಲೇಮನ್ನು ಕಟ್ಟಿ ಚದರಿ ಹೋಗಿದ್ದ ಇಸ್ರಾಯೇಲ್ಯರನ್ನು ಕೂಡಿಸಿದಾತನೇ ಸ್ತೋತ್ರ. ಹೆಣ್ಣು ಹಕ್ಕಿಗಳು ಹಾರಾಡುತ್ತಾ ತನ್ನ ಮರಿಗಳನ್ನು ಕಾಪಾಡುವಂತೆ ಯೆರೂಸಲೇಮನ್ನು ನಮ್ಮನ್ನು ಕಾಪಾಡುವ ಸೇನಾಧೀಶ್ವರನಾದ ಕರ್ತನೇ ನಿಮಗೆ ಸ್ತೋತ್ರ. ಪರ್ವತಗಳು ಯೆರೂಸಲೇಮಿನ ಸುತ್ತಲೂ ಹೇಗೋ ಹಾಗೆಯೇ ಇಂದಿನಿಂದ ಸದಾ ಕಾಲವು ತನ್ನ ಜನರ ಸುತ್ತಲೂ ಇರುವಾತನೇ ಸ್ತೋತ್ರ. ಯೆರೂಸಲೇಮನ್ನು ಕಟ್ಟುವಾತನೇ ನಿಮಗೆ ಸ್ತೋತ್ರ. ಮನೆ ಕಟ್ಟುವ ಕರ್ತನೇ ಸ್ತೋತ್ರ. ಪಟ್ಟಣವನ್ನು ಕಾಯುವ ಕರ್ತನೇ ಸ್ತೋತ್ರ. ಹಳ್ಳಗಳನ್ನೋ ಎಂಬಂತೆ ಸೆರೆಯಲ್ಲಿ ಉಳಿದಿರುವ ನಮ್ಮನ್ನು ತಿರುಗಿ ಬರಮಾಡುವಾತನೇ ಸ್ತೋತ್ರ. ದುಷ್ಟರು ಹಾಕಿದ ಬಂಧನಗಳನ್ನು ಛೇದಿಸಿ ಬಿಟ್ಟವನೇ ಸ್ತೋತ್ರ.
ದುಷ್ಟರ ಮಾರ್ಗವನ್ನು ಡೊಂಕು ಮಾಡಿಬಿಡುವಾತನೇ ಸ್ತೋತ್ರ. ದುಷ್ಟರನ್ನು ನೆಲಕ್ಕೆ ಹತ್ತಿಸಿ ಬಿಡುವಾತನೇ ಸ್ತೋತ್ರ. ನೀನು ಅವರನ್ನು ಅಪಾಯಕರ ಸ್ಥಳದಲ್ಲಿಟ್ಟು ಬೀಳಿಸಿ ನಾಶ ಮಾಡುವಾತನೇ ಸ್ತೋತ್ರ. ಪಾಪಿಗಳಲ್ಲಿ ಸೇರದೆ ಪ್ರತ್ಯೇಕವಾಗಿರುವಾತನೇ ಸ್ತೋತ್ರ. ಕೇಡಿನ ವಿಷಯದಲ್ಲಿ ಪಶ್ಚಾತ್ತಾಪ ಪಡುವಾತನೇ ಸ್ತೋತ್ರ. ಮಹಾಕೃಪೆಯಿಂದ ಕ್ಷಮಿಸುವಾತನೇ ನಿಮಗೆ ಸ್ತೋತ್ರ. ಜಜ್ಜಿ ಹೋದ ದೀನ ಮನದೊಂದಿಗೆ ಇದ್ದುಕೊಂಡು ಜಜ್ಜಿ ಹೋದ ಆತ್ಮವನ್ನು ಉಜ್ಜೀವಿಸ ಮಾಡುವಾತನೇ ಸ್ತೋತ್ರ. ಉನ್ನತ ಲೋಕವೆಂಬ ಪವಿತ್ರ ಆಲಯದಲ್ಲಿ ವಾಸಿಸುವಾತನೇ ಸ್ತೋತ್ರ. ಒಬ್ಬನನ್ನು ತೆಗೆದು ಇನ್ನೊಬ್ಬನನ್ನು ಸ್ಥಾಪಿಸುವಾತನೇ ಸ್ತೋತ್ರ. ಅಹಂಕಾರಿಗಳನ್ನು ಎದುರಿಸುವ ದೇವರೇ ಸ್ತೋತ್ರ. ದೀನರಿಗೆ ಕೃಪೆಯನ್ನು ತೋರಿಸುವಾತನೇ ನಿಮಗೆ ಸ್ತೋತ್ರ. ರಾಜರನ್ನು ತಳ್ಳಿ ಹಾಕಿ ರಾಜರನ್ನು ಎಬ್ಬಿಸುವಾತನೇ ಸ್ತೋತ್ರ. ಕಾಲ ಸಮಯವನ್ನು ಮಾರ್ಪಡಿಸುವಾತನೇ ನಿಮಗೆ ಸ್ತೋತ್ರ. ಜ್ಞಾನಿಗಳಿಗೆ ಜ್ಞಾನವನ್ನು ಕೊಡುವಾತನೇ ಸ್ತೋತ್ರ. ವಿವೇಕಿಗಳಿಗೆ ವಿವೇಕವನ್ನು ಕೊಡುವಾತನೇ ಸ್ತೋತ್ರ. ಮನುಷ್ಯರಿಗೆ ಬುದ್ಧಿ ಕಲಿಸುವಾತನೇ ಸ್ತೋತ್ರ. ಮನುಷ್ಯರ ಭಯಭಕ್ತಿಗೆ ಪಾತ್ರನೇ, ಪಾಪವನ್ನು ಕ್ಷಮಿಸುವಾತನೇ ಸ್ತೋತ್ರ. ಕೃಪಾ ಸಂಪನ್ನನಾಗಿ ಪೂರ್ಣ ವಿಮೋಚನೆ ಕೊಡುವಾತನೇ ಸ್ತೋತ್ರ. ನಿಜವಾಗಿಯೂ ಜನರನ್ನು ಸ್ನೇಹಿಸಿ ಪ್ರೀತಿಸುವಾತನೇ ಸ್ತೋತ್ರ. ಜನಾಂಗಗಳನ್ನು ಶಿಕ್ಷಿಸುವಾತನೇ ನಿಮಗೆ ಸ್ತೋತ್ರ. ಸಮುದ್ರದ ತರಂಗಗಳ ಘೋಷವನ್ನು ತಡೆಯುವಾತನೇ ಸ್ತೋತ್ರ. ಜನಾಂಗಗಳ ದೊಂಬಿಯನ್ನು ಶಾಂತಪಡಿಸುವಾತನೇ ಸ್ತೋತ್ರ. ಸಾವಿರಾರು ತಲೆಗಳವರೆಗೂ ದಯೆ ತೋರಿಸುವಾತನೇ ಸ್ತೋತ್ರ. ತಂದೆಗಳ ದೋಷ ಫಲವನ್ನು ಅವರ ತರುವಾಯ ಮಕ್ಕಳ ಮಡಿಲಿಗೆ ಹಾಕುವಾತನೇ ಸ್ತೋತ್ರ. ಶೋಧಿಸಲ್ಪಟ್ಟು ಬಾಧೆಯನ್ನು ಅನುಭವಿಸಿದ್ದರಿಂದ ಶೋಧಿಸಲ್ಪಡುವವರಿಗೆ ಸಹಾಯ ಮಾಡುವುದಕ್ಕೆ ಶಕ್ತನಾಗಿರುವಾತನೇ ಸ್ತೋತ್ರ. ದೇವರ ಬಳಿಗೆ ಬರುವವರನ್ನು ಸಂಪೂರ್ಣವಾಗಿ ರಕ್ಷಿಸುವುದಕ್ಕೆ ಶಕ್ತನಾದವನೇ ಸ್ತೋತ್ರ. ತನ್ನ ಪ್ರಭಾವದ ಸಮಕ್ಷಮದಲ್ಲಿ ನಮ್ಮನ್ನು ನಿರ್ದೋಷಿಗಳನ್ನಾಗಿ ನಿಲ್ಲುವಂತೆ ಮಾಡಿದಾತನೇ ಸ್ತೋತ್ರ. ಮಹಿಮೆಯೊಡನೆ ನಿನ್ನ ಸನ್ನಿಧಾನದಲ್ಲಿ ನಮ್ಮನ್ನು ನಿರ್ದೋಷಿಗಳನ್ನಾಗಿ ನಿಲ್ಲುವಂತೆ ಮಾಡಿದಾತನೇ ಸ್ತೋತ್ರ. ಜನ ಸಮೂಹದೊಡನೆ ಹರ್ಷಧ್ವನಿ ಮಾಡುತ್ತ ಸ್ತೋತ್ರ ಪದಗಳನ್ನು ಹಾಡುವಂತೆ ಮಾಡಿದಾತನೇ ನಿಮಗೆ ಸ್ತೋತ್ರ. ನನಗಾಗಿ ಕಾರ್ಯವನ್ನು ಸಿದ್ಧಿಗೆ ತರುವಾತನೇ ನಿಮಗೆ ಸ್ತೋತ್ರ. ನಿರಂತರವು ನಮ್ಮನ್ನು ನಡೆಸುವವನಾಗಿರುವುದಕ್ಕಾಗಿ ಸ್ತೋತ್ರ. ನುಡಿದ ಮಾತ್ರದಿಂದ ಸಮಸ್ತವನ್ನು ಉಂಟು ಮಾಡಿ ಆಜ್ಞಾಪನೆಯಿಂದ ಸಮಸ್ತವನ್ನು ಸ್ಥಾಪನೆ ಮಾಡಿದಾತನೇ ನಿಮಗೆ ಸ್ತೋತ್ರ. ಭೂಮಿಯ ಆಕಾಶಗಳನ್ನು ಉಂಟು ಮಾಡಿದಾತನೇ ಸ್ತೋತ್ರ. ಬೆಳಕನ್ನು ಉಂಟು ಮಾಡಿದಾತನೇ ನಿಮಗೆ ಸ್ತೋತ್ರ. ವಿಸ್ತಾರವಾದ ಆಕಾಶವನ್ನು ಸಮುದ್ರವನ್ನು ಉಂಟು ಮಾಡಿದಾತನೇ ಸ್ತೋತ್ರ. ಹೂಗಳು, ಫಲಗಳು, ಕಾಯಿ ಪಲ್ಯ, ಗೆಡ್ಡೆ ಗೆಣಸು ಇವುಗಳನ್ನು ಕೊಡುವ ಮರ ಗಿಡಗಳ ಸೃಷ್ಟಿಗೆ ಮೂಲನಾದಾತನೇ ಸ್ತೋತ್ರ. ಸೂರ್ಯ, ಚಂದ್ರ, ನಕ್ಷತ್ರ ಇವುಗಳಿಗಾಗಿ ಸ್ತೋತ್ರ. ಸಮುದ್ರ, ಜಲಚರ, ಪ್ರಾಣಿಗಳು, ಕಾಡು ಪ್ರಾಣಿಗಳು ಮತ್ತು ಮೀನುಗಳಿಗಾಗಿ ಸ್ತೋತ್ರ. ಪಕ್ಷಿಗಳು, ಸಾಧು ಪ್ರಾಣಿಗಳು, ಕಾಡು ಪ್ರಾಣಿಗಳು, ಹರಿದಾಡುವ ಕ್ರಿಮಿ ಕೀಟಗಳಿಗಾಗಿ ಸ್ತೋತ್ರ. ಮಣ್ಣಿನಿಂದ ಮನುಷ್ಯನನ್ನು ಉಂಟು ಮಾಡಿ ಜೀವ ಶ್ವಾಸವನ್ನು ಊದಿ ಬಾಳ ಸಂಗಾತಿಯನ್ನು ಉಂಟು ಮಾಡಿದಾತನೇ ಸ್ತೋತ್ರ. ನೀನು ಉಂಟು ಮಾಡಿದ ಕಾಲಗಳಿಗಾಗಿ, ಇಬ್ಬನಿ, ಮೋಡ, ಬಿಸಿಲಿಗಾಗಿ, ಉಕ್ಕಿ ಬರುವ ಬುಗ್ಗೆಗಳಿಗಾಗಿ ಸ್ತೋತ್ರ. ನದಿಗಳಿಗಾಗಿ, ಕಾಲುವೆ, ಕೆರೆ, ಕೊಳಗಳಿಗಾಗಿ, ಮರುಭೂಮಿ, ಹಿಮ ಪ್ರದೇಶಕ್ಕಾಗಿ ಸ್ತೋತ್ರ. ಪರ್ವತ, ಹಳ್ಳ, ದಿಣ್ಣೆ, ತಗ್ಗು, ಮರುಭೂಮಿ, ಹಿಮ ಪ್ರದೇಶಕ್ಕಾಗಿ ಸ್ತೋತ್ರ. ಕಾಡುಗಳಿಗಾಗಿ, ಗುಹೆಗಳಿಗಾಗಿ,
ನೆಲದಲ್ಲಿನ ಖನಿಜ ಸಂಪತ್ತುಗಳಿಗಾಗಿ, ಅಸ್ಥಿಭಾರಕ್ಕಾಗಿ, ಎಣ್ಣೆ ಹುಕ್ಕುವ ಬುಗ್ಗೆಗಳಿಗಾಗಿ, ಜ್ವಾಲಾಮುಖಿಗಳಿಗಾಗಿ ಸ್ತೋತ್ರ. ನೀರನ್ನು ದ್ರಾಕ್ಷಾರಸವನ್ನಾಗಿ ಮಾಡಿದಾತನೇ ಸ್ತೋತ್ರ. ಕಿವುಡರಿಗೆ, ಹುಟ್ಟು ಕುರುಡರಿಗೆ, ಕೇಳುವುದಕ್ಕೆ, ಕಾಣುವುದಕ್ಕೆ, ಮಾತಾಡುವುದಕ್ಕೆ ಅದ್ಭುತ ಕಾರ್ಯವನ್ನು ಮಾಡಿದಾತನೇ ಸ್ತೋತ್ರ. ಹುಟ್ಟು ಕುಂಟರು, ಗೂನುಳ್ಳವರು, ಕೈ ಬತ್ತಿದವರು ಇವರನ್ನು ಸ್ವಸ್ಥ ಮಾಡಿದಾತನೇ ಸ್ತೋತ್ರ. ನಿನ್ನ ನಂಬಿಕೆ ಬಹಳ, ನಿನ್ನ ಮನಸ್ಸಿನಂತೆ ಆಗಲಿ ಎಂದು ಹೇಳಿದಾತನೇ ಸ್ತೋತ್ರ. ಕುಷ್ಠ ರೋಗವನ್ನು ವಾಸಿ ಮಾಡಿದಾತನೇ ಸ್ತೋತ್ರ. ಸತ್ತವರನ್ನು ಬದುಕಿಸಿದಾತನೇ ಸ್ತೋತ್ರ. ಗಾಳಿಯನ್ನು, ಸಮುದ್ರವನ್ನು ಗದರಿಸಿ ಬಿರುಗಾಳಿಯನ್ನು ಶಾಂತಪಡಿಸಿದಾತನೇ ಸ್ತೋತ್ರ. ಸಮುದ್ರದ ಮೇಲೆ ನಡೆದು ಬಂದಾತನೇ ಸ್ತೋತ್ರ. ನಿನ್ನ ಮಾತಿನಂತೆ ಬಲೆ ಹಾಕಲು, ಆಳದಲ್ಲಿ ಹೆಚ್ಚು ಮೀನನ್ನು ಮತ್ತೊಮ್ಮೆ ಬಲಗಡೆ ಬಲೆ ಹಾಕಲು, ದೊಡ್ಡ ಮೀನುಗಳನ್ನು ದೊರೆಯುವಂತೆ ಅದ್ಭುತ ಮಾಡಿದಾತನೇ ಸ್ತೋತ್ರ. ಮೀನಿನ ಬಾಯಿಯ ಮೂಲಕ ರೂಪಾಯಿಯನ್ನು ಒದಗಿಸಿದಾತನೇ ನಿಮಗೆ ಸ್ತೋತ್ರ. ರಕ್ತ ಕುಸುಮ ರೋಗಿಯನ್ನು, ಪೇತ್ರನ ಅತ್ತೆಯನ್ನು ಜ್ವರದಿಂದ ಸ್ವಸ್ಥ ಮಾಡಿದಾತನೇ ಸ್ತೋತ್ರ. 5 ರೊಟ್ಟಿ 2 ಸಣ್ಣ ಮೀನುಗಳಿಂದ 5,000 ಜನರಿಗೆ ಊಟ ಮಾಡಿಸಿ, ಮಿಕ್ಕ ತುಂಡುಗಳಿಂದ 12 ಪುಟ್ಟಿ ತುಂಬುವಂತೆ ಅದ್ಭುತ ಮಾಡಿದಾತನೇ ನಿಮಗೆ ಸ್ತೋತ್ರ. 7 ರೊಟ್ಟಿ ಮತ್ತು ಕೆಲವು ಸಣ್ಣ ಮೀನುಗಳಿಂದ 4,000 ಜನರಿಗೆ ಊಟ ಮಾಡಿಸಿದಾತನೇ ಸ್ತೋತ್ರ. ಮಹಾಯಾಜಕನ ಆಳಾದ ಮಲ್ಕನ ಕತ್ತರಿಸಿದ ಕಿವಿಯನ್ನು ಸರಿಪಡಿಸಿದಾತನೇ ನಿಮಗೆ ಸ್ತೋತ್ರ. ನಿನ್ನನ್ನು ಕೊಲ್ಲಬೇಕೆಂದಿದ್ದವರ ಮಧ್ಯದಲ್ಲಿ ಅದ್ಭುತವಾಗಿ ಹಾದು ಹೊರಟು ಹೋದಾತನೇ ಸ್ತೋತ್ರ. ನಿನ್ನನ್ನು ಹಿಡಿಯಲು ಬಂದ ಸೈನಿಕರನ್ನು ಹಿಂದೆ ಸರಿದು ನೆಲದ ಮೇಲೆ ಬೀಳುವಂತೆ ಮಾಡಿದ ಯೇಸುವೆ ಸ್ತೋತ್ರ. ದೆವ್ವವನ್ನು ಗದರಿಸಿ ಮೂರ್ಛಾ ರೋಗಿಯನ್ನು ವಾಸಿ ಮಾಡಿದ ಯೇಸುವೆ ಸ್ತೋತ್ರ. ನಿನ್ನ ಶಾಪಕ್ಕೊಳಗಾದ ಅಂಜೂರದ ಮರ ಒಣಗಿ ಹೋದದಕ್ಕಾಗಿ ಸ್ತೋತ್ರ. ಮನುಷ್ಯರ ಪಾಪದ ಹೃದಯವನ್ನು ನಿನ್ನ ಪರಿಶುದ್ಧ ರಕ್ತದಿಂದ ತೊಳೆದು ಅವನನ್ನು ನೂತನ ಸೃಷ್ಟಿಯಾಗಿ ಮಾಡಿದಾತನೇ ಈ ಮಹತ್ವಕ್ಕಾಗಿ ಸ್ತೋತ್ರ. ನನ್ನನ್ನು ಬೇಟೆಗಾರನ ಬಲೆಯಿಂದಲೂ ಮರಣಕರವಾದ ವ್ಯಾಧಿಯಿಂದಲೂ ತಪ್ಪಿಸುವೆನು ಎಂಬ ವಾಗ್ದಾನಕ್ಕಾಗಿ ನಿಮಗೆ ಸ್ತೋತ್ರ. ತನ್ನ ರೆಕ್ಕೆಗಳಿಂದ ನಿನ್ನನ್ನು ಹೊದಿಸುವೆನೆಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ತನ್ನ ಸತ್ಯತೆಯು ನಿನಗೆ ಕೇಡ್ಯವೂ ಗುರಾಣಿಯೂ ಆಗಿರುವುದಕ್ಕೆ ಸ್ತೋತ್ರ. ഇരുಳಲ್ಲಿ ಭಯ ಹುಟ್ಟಿಸುವ ಯಾವುದಕ್ಕೂ, ಹಗಲಲ್ಲಿ ಹಾರಿ ಬರುವ ಬಾಣಕ್ಕೂ, ಕತ್ತಲಲ್ಲಿ ಸಂಚರಿಸುವ ವಿಪತ್ತಿಗೂ, ಹಾನಿಕರವಾದ ಮಧ್ಯಾಹ್ನದ ಕೇಡಿಗೂ ಅಂಜುವ ಕಾರಣವಿಲ್ಲವೆಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಮಕ್ಕಳಲ್ಲಿ 1,000 ಜನರು, ನಿನ್ನ ಬಲಗಡೆಯಲ್ಲಿ 10,000 ಜನರು ಸತ್ತು ಬಿದ್ದರೂ ನಿನಗೇನೂ ತಟ್ಟದು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಯಾವ ಕೇಡು ಸಂಭವಿಸದು, ಉಪದ್ರವವು ನಿನ್ನ ಗೂಡಾರದ ಸಮೀಪಕ್ಕೂ ಬಾರದು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನೀನು ಹೋಗುವಲ್ಲೆಲ್ಲ ನಿನ್ನನ್ನು ಕಾಯುವುದಕ್ಕೆ ನಿನ್ನ ವಿಷಯವಾಗಿ ತನ್ನ ದೂತರಿಗೆ ಅಪ್ಪಣೆ ಕೊಡುವೆನು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನಿನ್ನ ಕಾಲು ಕಲ್ಲಿಗೆ ತಗಲದಂತೆ ಅವರು ನಿನ್ನನ್ನು ಕೈಗಳಲ್ಲಿ ಎತ್ತಿಕೊಳ್ಳುವರು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಸಿಂಹಗಳ ಮೇಲೆ ನಡೆದು ಪ್ರಾಯದ ಸಿಂಹವನ್ನು, ಘಟ ಸರ್ಪವನ್ನು ತುಳಿದು ಬಿಡುವೆ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಅವನು ನಿನ್ನಲ್ಲಿ ಆಸಕ್ತನಾಗಿ ಇರುವುದರಿಂದ ಅವನನ್ನು ರಕ್ಷಿಸುವೆನು. ನನ್ನ ನಾಮವನ್ನು ಅರಿತವನಾಗಿರುವುದರಿಂದ ಅವನನ್ನು ಉದ್ಧರಿಸುವೆನು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನನಗೆ ಮೊರೆಯಿಡುವಾಗ ಸದುತ್ತರವನ್ನು ದಯಪಾಲಿಸುವೆನು. ಇಕ್ಕಟ್ಟಿನಲ್ಲಿ ಹತ್ತಿರವಿದ್ದು ಅವನನ್ನು ತಪ್ಪಿಸಿ ಘನಪಡಿಸುವೆನು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ದೀರ್ಘ ಆಯುಷ್ಯವನ್ನು ಅನುಗ್ರಹಿಸಿ ಅವನನ್ನು ತೃಪ್ತಿಪಡಿಸುವೆನು.
ನನ್ನ ವಿಶೇಷವಾದ ರಕ್ಷಣೆಯನ್ನು ತೋರಿಸುವೆನು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಕರ್ತನು ತನ್ನ ಜನರನ್ನು ಬೇಡವೆಂದು ತಳ್ಳಿ ಬಿಡುವುದಿಲ್ಲವೆಂಬ ವಾಗ್ದಾನಕ್ಕಾಗಿ ನಿಮಗೆ ಸ್ತೋತ್ರ. ನಿನ್ನ ಕಷ್ಟಾರ್ಜಿತವನ್ನು ನೀನು ಅನುಭವಿಸುವಿ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನಿನಗೆ ಶುಭವಿರುವುದು, ಒಳ್ಳೆ ಭಾಗ್ಯವಿರುವುದು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಅಂತಃಪುರದಲ್ಲಿರುವ ನಿನ್ನ ಹೆಂಡತಿಯು ಫಲಭರಿತವಾದ ದ್ರಾಕ್ಷಾಲತೆಯಂತಿರುವಳು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನಿನ್ನ ಸಂಗಡ ಊಟದ ಮಣೆಯ ಸುತ್ತಲೂ ಕೂತುಕೊಳ್ಳುವ ನಿನ್ನ ಮಕ್ಕಳು ಎಣ್ಣೆ ಮರದ ಸಸಿಗಳಂತಿರುವರು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಚೀಯೋನಿನಲ್ಲಿರುವ ಕರ್ತನು ನಿನ್ನನ್ನು ಆಶೀರ್ವದಿಸಲಿ. ಜೀವಮಾನವೆಲ್ಲ ಯೆರೂಸಲೇಮಿನ ಸೌಭಾಗ್ಯವನ್ನು ನೋಡುವವನಾಗು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಮಕ್ಕಳ ಮಕ್ಕಳನ್ನು ಕಾಣುವವನಾಗು, ಇಸ್ರಾಯೇಲ್ಯರಿಗೆ ಶುಭವಾಗಲಿ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನಿನ್ನ ಸಂತತಿಯವರ ಮೇಲೆ ನನ್ನ ಆಶೀರ್ವಾದವನ್ನು ಸುರಿಸುವೆನು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನಿನ್ನೊಡನೆ ಹೋರಾಡುವವನ ಸಂಗಡ ನಾನೇ ಹೋರಾಡಿ ನಿನ್ನ ಮಕ್ಕಳನ್ನು ಉದ್ಧರಿಸುವೆನು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳೆಲ್ಲರೂ ಕರ್ತನಿಂದ ಶಿಕ್ಷಿತರಾಗುವರು, ಅವರಿಗೆ ಅಧಿಕ ಸುಕ್ಷೇಮ ಉಂಟಾಗುವುದು, ಮಕ್ಕಳ ಸಮಾಧಾನ ದೊಡ್ಡದಾಗಿರುವುದು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದಾವು, ಗುಡ್ಡಗಳು ಕದಲಿಯಾವು, ಆದರೆ ನನ್ನ ಕೃಪೆಯು ನಿನ್ನನ್ನು ಬಿಟ್ಟು ಹೋಗದು ಎಂದು ನಿನ್ನನ್ನು ಕರುಣಿಸುವ ಕರ್ತನು ಹೇಳುತ್ತಾನೆಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನನ್ನ ಕೃಪೆಯು ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ನನ್ನ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನಿನಗೆ 2ರಷ್ಟು ಸುಖವನ್ನು ದಯಪಾಲಿಸುವೆನು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಪ್ರಾಯದ ಸಿಂಹಗಳಾದರೋ ಹೊಟ್ಟೆಗಿಲ್ಲದೆ ಹಸಿದಾವು, ಕರ್ತನ ಸನ್ನಿಧಾನದಲ್ಲಿ ಬೇಡಿಕೊಳ್ಳುವವರಿಗೆ ಯಾವ ಮೇಲಿಗೂ ಕಡಿಮೆ ಇಲ್ಲ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಕಷ್ಟ ಕಾಲದಲ್ಲಿ ಮೊರೆಯಿಡು, ಬಿಡಿಸುವೆನು, ನನ್ನನ್ನು ನೋಡಿ ಕರೆ, ನಾನು ನಿನ್ನನ್ನು ಬಿಡುಗಡೆ ಮಾಡುವೆನು, ನೀನು ನನ್ನನ್ನು ಮಹಿಮೆ ಪಡಿಸುವಿ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರವನ್ನು ದಯಪಾಲಿಸಿ ನಿನಗೆ ತಿಳಿಯದ ಮಹತ್ವವಾದ ಗೂಢಾರ್ಥಗಳನ್ನು ಗೋಚರಪಡಿಸುವೆನು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಹುಡುಕಿರಿ, ನಿಮಗೆ ಸಿಕ್ಕುವುದು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ತಟ್ಟಿರಿ, ನಿಮಗೆ ತೆರೆಯುವುದು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. 2-3 ನನ್ನ ಹೆಸರಿನಲ್ಲಿ ಎಲ್ಲಿ ಕೂಡಿ ಬಂದಿರುತ್ತಾರೋ ಅಲ್ಲಿ ಅವರ ಮಧ್ಯದಲ್ಲಿ ನಾನು ಇದ್ದೇನೆ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನೀನು ಭಯಪಡಬೇಡ, ನಾನು ನಿನ್ನ ಸಂಗಡ ಇರುತ್ತೇನೆ, ದಿಗ್ಭ್ರಮೆಗೊಳ್ಳದಿರು, ನಾನು ನಿನ್ನ ದೇವರು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನಾನು ನಿನ್ನನ್ನು ಬಲಪಡಿಸುತ್ತೇನೆ, ನಿನಗೆ ಸಹಾಯ ಮಾಡುತ್ತೇನೆ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ, ಅದು ಅವನಿಗೆ ದೊರಕುವುದು. ದೇವರು ಹಂಗಿಸದೆ ಎಲ್ಲರಿಗೂ ಉದಾರ ಮನಸ್ಸಿನಿಂದ ಕೊಡುವವನಾಗಿರುತ್ತಾನೆ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಭಯಪಡಬೇಡ, ನಾನು ನಿನ್ನೊಂದಿಗಿರುವೆನು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನಿನ್ನ ಜೀವಮಾನದಲ್ಲೆಲ್ಲ ಒಬ್ಬನು ನಿನ್ನ ಮುಂದೆ ನಿಲ್ಲನು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ, ದೃಢಚಿತ್ತನಾಗಿರು, ಧೈರ್ಯದಿಂದಿರು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ.
ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆ ನಿರರ್ಥಕವಾಗದು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಕರ್ತನು ನಿಮಗೋಸ್ಕರ ಯುದ್ಧ ಮಾಡುವನು, ನೀವಂತೂ ಸುಮ್ಮನಿರಿ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಈ ಹೊತ್ತು ನೋಡುವ ಐಗುಪ್ತ್ಯರನ್ನು ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ ಎಂಬ ವಾಗ್ದಾನಕ್ಕಾಗಿ ನಿಮಗೆ ಸ್ತೋತ್ರ. ಯಾಕೋಬ್ಯರಲ್ಲಿ ಶಕುನ ನೋಡುವುದೂ ಇಲ್ಲ, ಇಸ್ರಾಯೇಲ್ಯರಲ್ಲಿ ಕಣಿ ಕೇಳುವುದೂ ಇಲ್ಲವೆಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆ ಕೂಸನ್ನು ಮರೆತಾಳು, ನಾನಾದರೋ ನಿನ್ನನ್ನು ಮರೆಯೇ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಈಗೋ ನನ್ನ ಅಂಗೈಯಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ, ನಿನ್ನ ಪೌಳಿ ಗೋಡೆಗಳು ಸದಾ ನನ್ನ ಕಣ್ಣೆದುರಿನಲ್ಲಿವೆ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನಾನು ನಿನ್ನ ಮುಂದೆ ಹೋಗಿ ದಿಣ್ಣೆಗಳನ್ನು ಸರಿ ಮಾಡುವೆನು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನೀನು ಜಲರಾಶಿಯನ್ನು ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುವೆನು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನೀನು ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಳುಗಿಸವು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನೀನು ಉರಿಯಲ್ಲಿ ನಡೆಯುವಾಗ ಕಂದದಿರುವಿ, ಜ್ವಾಲೆಯು ನಿನ್ನನ್ನು ದಹಿಸದು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನೀವು ಅನೇಕ ಜನರಿಗೆ ಸಾಲ ಕೊಡುವೀರೇ ಹೊರತು ಸಾಲ ತೆಗೆದುಕೊಳ್ಳುವುದಿಲ್ಲ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಆತನು ಇತರರಿಗೆ ನಿಮ್ಮನ್ನು ಅಧೀನ ಮಾಡದೆ ಎಲ್ಲರಿಗೂ ಶಿರಸ್ಸನ್ನಾಗಿಯೇ ಮಾಡುವನು, ನೀವು ಎಲ್ಲರಿಗಿಂತಲೂ ಮೇಲಣವರಾಗಿರುವೀರೇ ಹೊರತು ಕೆಳಗಣರವರಾಗುವುದಿಲ್ಲ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನಾನೇ ಕರ್ತನು, ನನ್ನನ್ನು ನಿರೀಕ್ಷಿಸಿಕೊಂಡಿರುವವರು ಆಶಾಭಂಗ ಪಡರು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆ ಹೊಂದುವಿ, ನಿನ್ನ ಮನೆಯವರೆಲ್ಲರೂ ರಕ್ಷಣೆ ಹೊಂದುವರು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನಿತ್ಯ ಜೀವವನ್ನು ಕೊಡುತ್ತೇನೆಂದು ವಾಗ್ದಾನ ಮಾಡಿದ ಕರ್ತನೇ ಸ್ತೋತ್ರ. ನಿಶ್ಚಯವಾಗಿ ನಾನು ನಿನ್ನನ್ನು ಆಶೀರ್ವದಿಸುವೆನು, ನಿನ್ನನ್ನು ಹೆಚ್ಚಿಸುವೆನು ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ನಾನು ಒಂದು ಸ್ಥಳವನ್ನು ನಿಮಗೋಸ್ಕರ ಸಿದ್ಧ ಮಾಡಲು ಹೋಗುತ್ತೇನೆ, ಸಿದ್ಧವಾದ ಮೇಲೆ ನಾನು ತಿರುಗಿ ಬಂದು ನಿಮ್ಮನ್ನು ನನ್ನೊಡನೆ ಸೇರಿಸಿಕೊಳ್ಳುವೆನು ಎಂಬ ಅಭಯ ಕೊಟ್ಟಿರುವುದಕ್ಕಾಗಿ ಸ್ತೋತ್ರ. ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂತ ಶಾಂತಿಯನ್ನು ನಿಮಗೇ ಕೊಡುತ್ತೇನೆ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಈಗೋ ಬೇಗನೆ ಬರುತ್ತೇನೆ ಎಂಬ ವಾಗ್ದಾನಕ್ಕಾಗಿ ಸ್ತೋತ್ರ. ಆಮೇನ್. ಕರ್ತನಾದ ಯೇಸುವೆ, ಬಾ.